ಆತ್ಮೀಯರೇ, ಎನಲಿಟಿಕ್ ಅನ್ನಿ ಚಾನೆಲ್ನಲ್ಲಿ ಇವತ್ತು ನಾನು ಒಂದು ವಿಶೇಷವಾದಂತಹ ಸಂಚಿಕೆಯನ್ನು ಕೊಡ್ತಾ ಇದ್ದೇನೆ. ನಿಮಗೆ IAS, KAS, RRB, CDS ಎಲ್ಲ ಪರೀಕ್ಷೆಗಳಲ್ಲಿ ಅನಿಲ ನಿಯಮಗಳ ಬಗ್ಗೆ ಒಂದು ಪ್ರಶ್ನೆ ಗ್ಯಾರಂಟಿ ಇರ್ತದೆ ಅಲ್ಲ. ಈ ಅನಿಲ ನಿಯಮಗಳು ಯಾವುದು? ಚಾರ್ಸ ನಿಯಮ, ಬಾಯ್ಲಾ ನಿಯಮ, ಗ್ರಹಮನ ನಿಯಮಗಳನ್ನು, ಅದರ ಅನ್ವಯಗಳ ಪ್ರಶ್ನೆ ನಿಮಗೆ ಖಂಡಿತವಾಗಿ ಬರುವಂತದ್ದಾಗಿರ್ತದೆ. ನಾನು ಬೇರೆ ಬೇರೆ ವಿಡಿಯೋಗಳಲ್ಲಿ ಅಲ್ಪ ಸ್ವಲ್ಪ ಹೇಳಿದ್ದೇನೆ. ಇವತ್ತು ಈ ವಿಡಿಯೋದಲ್ಲಿ ನಾನು ಪ್ರಾರಂಭದಲ್ಲಿ ನಿಮಗೆ ಆ ಮೂರು ನಿಯಮಗಳನ್ನು ಸ್ಪಷ್ಟವಾಗಿ ವಿವರಣೆ ಕೊಟ್ಟು ಅದರ ಬಗ್ಗೆ ವಿಷಯಗಳನ್ನು ಹೇಳಿ ನಿಮಗೆ GPSTR ಅಥವಾ ಯಾವುದು PDO ಎಲ್ಲ ಪರೀಕ್ಷೆಗಳಿಗೆ ಬೇಕಾಗುವಂತಹ ವಿಷಯಗಳನ್ನು ಕೊಡ್ತಾ ಇದ್ದೇನೆ. ಹಾಗಾಗಿ ವಿಡಿಯೋವನ್ನು ಕೊನೆಯ ತನಕ ನೀವು ನೋಡಬೇಕು, ಲೈಕ್ ಮಾಡಬೇಕು, ನೀವು ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಬೇಕು. ನಿಮಗೆ ಈ ವಿಷಯಗಳಲ್ಲಿ ಏನಾದರೂ ನಾನು ಹೇಳಿದಂತಹ ವಿಷಯಗಳಲ್ಲಿ ಏನಾದರೂ ಬೇಕು ಅಂತ ಇದ್ರೆ, ಮತ್ತಷ್ಟು ವಿವರಣೆಗಳು ಬೇಕು ಅಂತ ಇದ್ರೆ, ಖಂಡಿತವಾಗಿ ನೀವೇನು ಮಾಡಬೇಕು, ಕಮೆಂಟ್ ಬಾಕ್ಸ್ ಅಲ್ಲಿ ಹಾಕಬೇಕು. ಸಬ್ಸ್ಕ್ರೈಬ್ ಮಾಡದಿದ್ದವರು ಸಬ್ಸ್ಕ್ರೈಬ್ ಮಾಡಿದ್ರೆ ನನ್ನ ಅನೇಕ ವಿಷಯ ನಾನು ಈಗಾಗಲೇ ಹೇಳಿದಂತಹ ಅನೇಕ ವಿಷಯಗಳನ್ನು ನೀವು ಮತ್ತೆ ನೋಡಬಹುದು. ಅದಕ್ಕೋಸ್ಕರ ಖಂಡಿತವಾಗಿ ಕೊನೆಯ ತನಕ ನೋಡಿ. ಪ್ರಾರಂಭದಲ್ಲಿ ನಾನು ಅನಿಲ ನಿಯಮಗಳ ಬಗ್ಗೆ ಹೇಳ್ತಾ ಇದ್ದೇನೆ. ರೋಹಿತ್ ಕುಮಾರ್ ಅವರು ಚಾರ್ಲ್ಸ್ ನಿಯಮಗಳನ್ನು ಸ್ವಲ್ಪ ಹೇಳಿ ಅಂತ ಹೇಳಿದ್ದಾರೆ. ಈ ಚಾರ್ಲ್ಸ್ ನಿಯಮ ಬಹಳ ಸರಳವಾದದ್ದು. ನಾನು ಬಾಯ್ಲಾ ನಿಯಮವನ್ನು ಸ್ವಲ್ಪ ಹೇಳಿದ್ದೇನೆ ಕಳೆದ ವಿಡಿಯೋದಲ್ಲಿ. ಈ ಚಾರ್ಲ್ಸ್ ನಿಯಮ ಏನು ಹೇಳ್ತದೆ? ವೆನ್ ದ ಪ್ರೆಷರ್ ಆನ್ ಎ ಸ್ಯಾಂಪಲ್ ಆಫ್ ಎ ಡ್ರೈ ಗ್ಯಾಸ್ ಈಸ್ ಹೆಲ್ಡ್ ಕಾನ್ಸ್ಟೆಂಟ್, ದ ಕೆಲ್ವಿನ್ ಟೆಂಪರೇಚರ್ ಆ್ಯಂಡ್ ದ ವಾಲ್ಯೂಮ್ ವಿಲ್ ಬಿ ಇನ್ ಡೈರೆಕ್ಟ್ ಪ್ರಪೋರ್ಷನ್. ಅಂದರೆ ಒಂದು ಸ್ಥಿರ ಒತ್ತಡದಲ್ಲಿ ನೀವೊಂದು ನಿರ್ದಿಷ್ಟ ರಾಶಿಯಷ್ಟು ಅನಿಲವನ್ನು ತೆಕ್ಕೊಂಡ್ರೆ ಅದರ ಗಾತ್ರವು ಅದರ ನಿರಪೇಕ್ಷ ತಾಪಕ್ಕೆ ನೇರ ಅನುಪಾತದಲ್ಲಿ ಇರ್ತದೆ. ಅಂದರೆ ನೀವು ಒಂದು ನಿರ್ದಿಷ್ಟ ಒತ್ತಡದಲ್ಲಿ ಒಂದು ಅನಿಲ ಜಾಡಿಯಲ್ಲಿ ಅಥವಾ ಅನಿಲ ತಗೊಂಡಿದ್ದೀರಿ, ಅದರ ಮೇಲೆ ನೀವು ಟೆಂಪರೇಚರ್ ಅಪ್ಲೈ ಮಾಡಿದರೆ, ನೀವು ಟೆಂಪರೇಚರ್ ನಿಯಮಗಳು ನಿರಪೇಕ್ಷ ಉಷ್ಣತೆ ಅಥವಾ ಕೆಲ್ವಿನ್ ಸ್ಕೇಲಿನಲ್ಲಿ ನೀವು ಅಳತೆ ಮಾಡುವಂಥದ್ದು, ಅದನ್ನೇ ಇಲ್ಲಿ ಹೇಳಿದ್ದು ನಿರಪೇಕ್ಷ ತಾಪ ಅಂತ. ಈಗ ಇಲ್ಲಿ ಚಿತ್ರದೇ ನಿಮ್ಗೆ ಕಾಣಿಸ್ತಾ ಇದೆ. ನಿಮಗೆ ಇಲ್ಲಿ ಏನಾಗಿದೆ, ಟೆಂಪರೇಚರ್ ಕೊಟ್ಟ ಹಾಗೆ ಅದರ ವಾಲ್ಯೂಮ್ ಹೆಚ್ಚಾಗಿದೆ ಅಷ್ಟೇ ವಿಷಯ. ಏನು ಅನಿಲದ ಗಾತ್ರ, ಇಲ್ಲಿ ಸ್ಥಿರ ಒತ್ತಡ ಇರ್ತದೆ, ನಿರ್ದಿಷ್ಟ ರಾಶಿಯ ಅನಿಲ ರಾಶಿ, ಅನಿಲ ರಾಶಿಯನ್ನು ನೀವು ಹೆಚ್ಚು ಮಾಡೋದಿಲ್ಲ. ಅನಿಲದ ಗಾತ್ರ ಒಂದಷ್ಟು ಮೊದಲೇ ಇರ್ತದೆ, ಅದನ್ನು ನೀವು V1 ಅಂತ ತಗೊಳ್ತೀರಿ. ಆಗ ರೂಮಿನ ಟೆಂಪರೇಚರ್ ಒಂದು 28 ಡಿಗ್ರಿ ಅಥವಾ 28 ಡಿಗ್ರಿ ಸೆಂಟಿಗ್ರೇಡ್ ಇರ್ಬೋದು, ನೀವೇನು ಒಂದು ಅಳತೆ ತಗೊಳ್ತೀರಿ, ಅದನ್ನು T1 ಅಂತ ತಗೊಳ್ತೀರಿ. ಈಗ ನೀವು ಟೆಂಪರೇಚರ್ ಜಾಸ್ತಿ ಮಾಡ್ತೀರಿ, ಒತ್ತಡ ಜಾಸ್ತಿ ಮಾಡೋದಿಲ್ಲ, ನೀವು ಉಷ್ಣತೆಯನ್ನು ಜಾಸ್ತಿ ಮಾಡ್ತೀರಿ. ಉಷ್ಣತೆಯನ್ನು ಜಾಸ್ತಿ ಮಾಡಿದ ಕೂಡ ಏನಾಯಿತು, ಅದರ ವಾಲ್ಯೂಮ್ ಹೆಚ್ಚಿತು ಅಲ್ವಾ. ಎಷ್ಟು ಉಷ್ಣತೆಯನ್ನು ಕೊಟ್ಟಿದ್ದೀರಿ ಅದನ್ನು ನೀವು T2 ಅಂತ ತಗೊಳ್ಬೇಕಾಗ್ತದೆ. ಇಲ್ಲಿ ಗಾತ್ರ, ನಂತರದ ಗಾತ್ರವನ್ನು ನೀವು ಏನಂತ ತಗೊಳ್ಳೋದು, ಮೇಲೆ V2 ಅಲ್ಲಿ ನೀವೇನು ತಗೊಳ್ಳೋದು, ಅದರ ಎರಡನೆಯ ಗಾತ್ರ. ಅಂದರೆ T1 T2 ಉಷ್ಣತೆಯನ್ನು ಕೊಟ್ಟಾಗ ಅದರ ಗಾತ್ರ ಎಷ್ಟು ಅದನ್ನು ತಗೊಳ್ಳೋದು. ನಿಮಗೆ ಕೆಲವು ಸತಿ ಏನು ಮಾಡ್ತಾರೆ, ನೇರವಾಗಿ ನಿಯಮವನ್ನೇ ಕೇಳಬಹುದು, ಇದು ಯಾವ ನಿಯಮ ಅಂತ ಕೇಳ್ಬೋದು. ಅಥವಾ ಇನ್ನೊಂದು ರೀತಿಯಲ್ಲಿ V1/T1 ಸಮ V2/T2, ಇದು ಯಾವ ನಿಯಮಕ್ಕೆ ಒಳಪಟ್ಟಂತಹ ಒಂದು ಸೂತ್ರ ಅಂತ ಕೇಳ್ಬೋದು, ಅದು ಚಾರ್ಸನ ನಿಯಮ ಅಂತ ನೆನ್ಪಿಟ್ಟುಕೊಳ್ಳಿ. ಅಥವಾ ಇನ್ನೊಂದು ರೀತಿಯಲ್ಲಿ ಕೇಳ್ಬೋದು, ಇಲ್ಲಿ ಕೆಳಗೆ ನಾನು V1/T1 ಸಮ V2/T2, ಇದು ಸಾರಿ V1/T2 ಸಮ V2/T1, ಇದು ಹೇಗೆ ಬಂದದ್ದು, ಇದನ್ನು ಕ್ರಾಸ್ ಮಲ್ಟಿಪ್ಲಿಕೇಟ್ ಮಾಡಿದಾಗ ಏನಾಗ್ತದೆ, ಇಲ್ಲಿ V1/T2 ಆಯಿತು, T1/V2 ಆಯಿತು. ಕ್ಲಿಯರ್ ಆಯಿತಾ? ಇದರ ಜೊತೆ ಇನ್ನೂ ಕೆಲವು ಪ್ರಶ್ನೆಗಳನ್ನು ಹೇಗೆ ಕೇಳ್ಬೋದು ಹೇಳಿದರೆ, ಉದಾಹರಣೆಗೆ ಎರಡು ಬೆಲೂನು, ಒಂದೇ ಗಾತ್ರದ ಬೆಲೂನು, ಒಂದೇ ನಿರ್ದಿಷ್ಟ ನೀವು ಉಸಿರ ಅಥವಾ ಅದರ ಗಾಳಿ ತುಂಬಿದ್ದೀರಿ, ಆ ಗಾಳಿ ತುಂಬಿದ ಬೆಲೂನನ್ನು ಒಂದನ್ನು ನೀವು ರೂಮಿನ ಒಳಗಡೆ ಇಟ್ಕೊಂಡಿದ್ದೀರಿ, ಇನ್ನೊಂದನ್ನು ಹೊರಗಡೆ ಬಿಸಿಲಲ್ಲಿ ಇಟ್ಕೊಂಡಿದ್ದೀರಿ. ಬಿಸಿಲಲ್ಲಿ ಇದ್ದದ್ದು ಬೇಗನೆ ಒಡೆದು ಹೋಗ್ತದೆ ಯಾಕೆ ಅಂತ ಕೇಳ್ಬೋದು. ಇಲ್ಲಿ ಏನು, ನೀವು ಒಂದೇ ಒತ್ತಡದಲ್ಲಿ ನೀವು ಗಾಳಿಯನ್ನು ತುಂಬಿಸಿದ್ದು, ನೀವು ಹೊರಗಡೆಗೆ ಇಟ್ಟಾಗ ಏನಾಗಿದೆ, ಅಲ್ಲಿ ಉಷ್ಣತೆ ಹೆಚ್ಚಿದೆ, ಹಾಗಾಗಿ ಅನಿಲ ವಿಕಾಸಗೊಂಡಿದೆ, ಅದರ ಗಾತ್ರ ಹೆಚ್ಚಾಗಿದೆ, ಹಾಗಾಗಿ ಅದು ಒಡೆದೋಗಿದೆ. ಕ್ಲಿಯರ್ ಆಯಿತಾ? ಅದೇ ಥರ ಏನು ಟೈರ್ ಬಿಸಿ ಆದಾಗ ಅದು ಒಡೆದು ಹೋಗ್ಬೋದು ಯಾಕೆ ಅಂತ ಕೇಳಿದ್ರೆ, ಇಲ್ಲಿ ಕೂಡ ಚಾರ್ಲ್ಸನ ನಿಯಮದ ಅನ್ವಯ. ಇನ್ನು ಈ ಥರದ್ದೇನಾದರೂ ಡೌಟ್ಗಳಿದ್ದರೆ ಖಂಡಿತವಾಗಿ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಏನಾದರೂ ಯಾವುದಾದ್ರೂ ಕ್ವಶನ್ ಇದ್ದು ನಿಮಗೆ ಅದು ಯಾವ ನಿಯಮ ಅಂತ ಕ್ಲಿಯರ್ ಆಗದಿದ್ದರೆ ಖಂಡಿತವಾಗಿ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಇದು ಚಾರ್ಲ್ಸನ ನಿಯಮ, ಏನು ಸ್ಥಿರ ಒತ್ತಡ ಇರ್ತದೆ, ನಿರ್ದಿಷ್ಟ ರಾಶಿಯಷ್ಟು ಅನಿಲ, ಅದರ ಅನಿಲವನ್ನು ಹೆಚ್ಚು ಮಾಡೋದಿಲ್ಲ, ಆದರೆ ಅದಕ್ಕೆ ಉಷ್ಣತೆಯನ್ನು ಕೊಟ್ಟಾಗ ಅದರ ಗಾತ್ರ ಹೆಚ್ಚುತ್ತದೆ. ಇಲ್ಲಿ ಡ್ರೈ ಗ್ಯಾಸ್ ಅಂತ ಕೊಟ್ಟದ್ದು ಯಾಕೆ, ತೇವಾಂಶ ಇದ್ದಾಗ ಅದು ವ್ಯತ್ಯಾಸ ಹೊಂದ್ಬೋದು, ಹಾಗಾಗಿ ಚಾರ್ಲ್ಸನ ನಿಯಮ ಇದು.
ನೆಕ್ಸ್ಟ್ ನೀವು ಬಾಯ್ಸ್ ಲಾ ಕೇಳ್ತಾರೆ ಕೆಲಸಕ್ಕೆ, ಬಾಯ್ಗಳ ನಿಯಮ, ಅದರ ಅಪ್ಲಿಕೇಶನ್ ಅಥವಾ ಅದರ ಸೂತ್ರ, ಈ ರೀತಿ ಕೇಳ್ಬೋದು. ಇದು ನಾನು ಕಳೆದ ವಿಡಿಯೋದಲ್ಲಿ ಹೇಳಿದ ಹಾಗೆ ಸ್ಥಿರ ತಾಪದಲ್ಲಿ ನಿರ್ದಿಷ್ಟ ರಾಶಿಯ ಅನಿಲದ ಗಾತ್ರವು ಅದರ ಒತ್ತಡಕ್ಕೆ ವಿಲೋಮ ಅನುಪಾತದಲ್ಲಿ ಇರ್ತದೆ. ಇಲ್ಲಿ ಗೊತ್ತಾಗ್ತಾ ಇದೆ ನಿಮಗೆ, ಅಲ್ಲಿ ಏನಾಗ್ತದೆ, ಪ್ರೆಷರ್ ಹಾಕಿದ ಕೂಡಲೇ ಅಲ್ಲಿ ವಾಲ್ಯೂಮ್ ಕಡಿಮೆ ಆಗ್ತಾ ಇದೆ, ಪ್ರೆಷರ್ ಜಾಸ್ತಿ ಆದ ಕೂಡಲೇ ವಾಲ್ಯೂಮ್ ಕಡಿಮೆ ಆಗ್ತದೆ. ಅರ್ಥ ಆಯ್ತಾ? ಇಲ್ಲಿ ಇದಕ್ಕೂ ಪ್ರಶ್ನೆಗಳು ಹೇಗೆ ಕೇಳ್ಬೋದು, ವಿ ಇಸ್ ಪ್ರಪೋರ್ಷನಲ್ ಟು 1/V, ಇದು ಯಾವ ನಿಯಮಕ್ಕೆ ಒಳಪಟ್ಟದ್ದು ಅಥವಾ ಯಾವ ನಿಯಮದ ಸೂತ್ರ ಅಂತ ಕೇಳ್ಬೋದು, ಅಥವಾ P1V1 P2V2 ಇದು ಯಾವ ನಿಯಮ ಅಂತ ಕೇಳ್ಬೋದು, ಅಥವಾ ನಿಮಗೆ GPSTR ಪರೀಕ್ಷೆಗಳಲ್ಲಿ ಅಥವಾ KS ಪರೀಕ್ಷೆಯಲ್ಲಿ ನಿಮಗೆ ಲೆಕ್ಕಗಳನ್ನೇ ಕೇಳಬಹುದು. ಹಾಗೆ ಲೆಕ್ಕ ಕೇಳುವಾಗ ಅಥವಾ FTA ಪರೀಕ್ಷೆಯಲ್ಲಿ ಕೂಡ ಅದೇ ಥರ ಪ್ರಶ್ನೆಗಳೇ ಕೆಲವು ನೋಡಿದ್ದೇನೆ ನಾನು. ಇಲ್ಲಿ ಏನು ಮಾಡ್ತಾರೆ, ಅವರು ಮೊದಲಿನ ಪ್ರೆಷರ್ ಇಷ್ಟಿತ್ತು, ಗಾತ್ರ ಇಷ್ಟಿತ್ತು, ಇಷ್ಟು ಪ್ರೆಷರನ್ನು ಜಾಸ್ತಿ ಮಾಡಿದಾಗ ಇದರ ವಾಲ್ಯೂಮ್ ಎಷ್ಟು ಬರ್ತದೆ ಅಂತ ಕೇಳ್ಬೋದು. ಆಗ ನಿಮಗೆ ಸೂತ್ರ ಯಾವುದು ಬೇಕು, P1V1 P2V2. ಕ್ಲಿಯರ್ ಆಯ್ತಾ? ಅಲ್ಲಿ ಟೆಂಪರೇಚರ್ ಅಂತ ಬಂದರೆ, ಟೆಂಪರೇಚರಿನ ವೇರಿಯೇಷನ್ ಕಂಡ್ರೆ ಅದು ನೇರವಾಗಿ ಯಾವುದಕ್ಕೆ ಹೋಗ್ತದೆ, ಚಾರ್ಲ್ಸನ ನಿಯಮ, ಅಲ್ಲಿ ನೀವು ಅದನ್ನು ಬರೆದ್ರೆ ಆಯಿತು. ಅರ್ಥ ಆಯ್ತಲ್ಲ? ಓಕೆ, ನೆಕ್ಸ್ಟ್ ಇದರ ಅನ್ವಯಗಳೇನು, ಬಾಯ್ಲನ ನಿಯಮ. ಉದಾಹರಣೆಗೆ ಸ್ಕ್ಯೂಬಾ ಈಜುಗಾರರು ತಕ್ಷಣವೇ ಮೇಲೆ ಬಂದಾಗ ಅವರು ತೊಂದರೆಗೆ ಒಳಗಾಗುತ್ತಾರೆ, ಇದು ಬಾಯ್ಲನ ನಿಯಮಕ್ಕೆ ಅನ್ವಯ ಆಯಿತು. ಯಾಕೆ, ಒತ್ತಡ ವೇರಿಯೇಷನ್ ಆಗಿದೆ, ಒತ್ತಡ ವ್ಯತ್ಯಾಸಗಳಿದೆ. ಅದೇ ರೀತಿ ವಿಮಾನ ತುಂಬ ಎತ್ತರಕ್ಕೆ ಹೋದಾಗ, ಎತ್ತರದಲ್ಲಿ ಹೋಗುವಾಗ ನಮಗೆ ಕಿವಿ ನೋವು ಅಂತ ಅನ್ನಿಸ್ಬೋದು, ಇದು ಕೂಡ ಯಾವುದಕ್ಕೆ ಬರ್ತದೆ, ಬಾಯ್ಲನ ನಿಯಮಕ್ಕೆ ಅನ್ವಯ ಆಗ್ತದೆ. ಅರ್ಥ ಆಯ್ತಲ್ಲ? ಇಂಥದ್ದನ್ನು ಮತ್ತೆ ಇನ್ನು ಬೆಲೂನ್, ಬೆಲೂನಿಗೆ ಗಾಳಿ ತುಂಬಿಸಿ ಒತ್ತಲಾಗಿದೆ ಆಗ ಅದು ಒಡೆಯುತ್ತದೆ ಅಥವಾ ಅದು ಎಂಬರ್ಸ್ಟ್ ಆಗ್ತದೆ, ಒಡೆದು ಹೋಗ್ತದೆ, ಅದು ಯಾಕೆ ಅಂತ ಕೇಳ್ಬೋದು. ಇಲ್ಲಿ ಯಾವ ನಿಯಮದ ಅಪ್ಲಿಕೇಶನ್ ಅಂತ ಕೇಳ್ಬೋದು. ಹಾಗೆಲ್ಲ ಬಾಯ್ಸ್ ಲಾ. ಇದರಲ್ಲಿ ಕೂಡ ನಿಮಗೆ ಏನಾದರೂ ಡೌಟ್ಸ್ ಇದ್ರೆ ನೀವು ಖಂಡಿತವಾಗಿ ಕಮೆಂಟ್ ಬಾಕ್ಸಲ್ಲಿ ಹಾಕಬೇಕು. ಇದು SDA FDA KAS IAS ಎಲ್ಲ ಪರೀಕ್ಷೆಗಳಿಗೆ ಇದು ಖಂಡಿತವಾಗಿ ಬರುವಂಥದ್ದೇ ಪ್ರಶ್ನೆ ಆಗಿರ್ತದೆ. ಇನ್ನು ಗ್ರಹಮನ ನಿಯಮ ಇನ್ನೊಂದು ಇಂಪಾರ್ಟೆಂಟ್, ಇದರಲ್ಲಿ ಕೂಡ ಅಪ್ಲಿಕೇಶನ್ 11 ಕ್ವಶನ್ಸ್ ತುಂಬ ಕೇಳ್ಬೋದು. ಇಲ್ಲಿ ಏನು ಹೇಳ್ತದೆ, ಗ್ರಹಮ್ಸ್ ಲಾ ಆಫ್ ಡಿಫ್ಯೂಷನ್ ಅಂತ ಕೇಳ್ಬೋದು, ಅಥವಾ ಎಫ್ಯೂಷನ್ ಅಂತ ಕೂಡ ಸೇಮ್ ಅದೇ ಆನ್ಸರ್. ದ ರೇಟ್ ಆಫ್ ಎಫ್ಯೂಷನ್ ಎ ಗ್ಯಾಸ್ ಈಸ್ ಇನ್ವರ್ಸ್ಲಿ ಪ್ರಪೋರ್ಷನಲ್ ಟು ದ ಸ್ಕ್ವೇರ್ ರೂಟ್ ಆಫ್ ಇಟ್ಸ್ ಮೋಲಾರ್ ಮಾಸ್. ಇಲ್ಲಿ ಏನಕ್ಕೆ ಬಂತು, ಅನಿಲದ ವಿಸರಣೆಯ ದರ, ಅನಿಲ ಹೇಗೆ ಡಿಫ್ಯೂಷನ್ ಆಗ್ತದೆ, ಹೇಗೆ ಹರಡಿಕೊಳ್ತದೆ, ಅದಕ್ಕೆ ಸಂಬಂಧಿಸಿದ ಅನಿಲ ವಿಸರಣೆ ಹೇಳಿದರೆ ಅನಿಲ ಹರಡಿಕೊಳ್ಳುವುದಕ್ಕೆ ಸಂಬಂಧಪಟ್ಟದ್ದು ಅಂತ ನೆನಪಿಟ್ಕೊಳ್ಳಿ. ಏನಾಗ್ತದೆ, ಅನಿಲದ ವಿಸರಣೆಯ ದರ ಹೇಗಿರ್ತದೆ, ಅದು ಯಾವುದು ಹೆಚ್ಚು ಫಾಸ್ಟ್, ಹೆಚ್ಚು ಯಾವುದು ಸ್ಲೋ ಅಂತ ಪ್ರಶ್ನೆ ಕೇಳ್ತಾರೆ ನಿಮಗೆ. ಆಗ ನಿಮಗೇನು ನೆನಪಾಗಬೇಕು, ನಿಮಗೆ ಅದರ ಸಾಂದ್ರತೆಯ ವರ್ಗಮೂಲಕ್ಕೆ ವಿಲೋಮ ಅನುಪಾತದಲ್ಲಿ ಇರ್ತದೆ ಅಂತ ನೆನಪಿಟ್ಕೊಳ್ಳಿ. ಅದರ ಸಾಂದ್ರತೆಯ ವರ್ಗಮೂಲಕ್ಕೆ ವಿಲೋಮ ಅನುಪಾತದಲ್ಲಿ ಇರ್ತದೆ, ಅಂದರೆ R ಅದರ ರೇಟ್ ಆಫ್ ಡಿಫ್ಯೂಷನ್ ಅಂತ ಇದ್ದರೆ, ಅದರ R ಈಸ್ ಇನ್ವರ್ಸ್ಲಿ ಪ್ರಪೋರ್ಷನಾಲಿಟಿ ಯಾವುದು, ಸ್ಕ್ವೇರ್ ರೂಟ್ ಆಫ್ D ಅಂತ ಲೆಕ್ಕ. ಅರ್ಥ ಆಯ್ತಾ? ಇಲ್ಲಿ ನಿಮಗೆ ಇದು ಅಪ್ಲಿಕೇಶನ್ ಎಲ್ಲೆಲ್ಲಿ ಅಂತ ಕೇಳ್ಬೋದು, ಅಥವಾ ನಿಮಗೆ 2-3 ಅನಿಲಗಳನ್ನು ಕೊಟ್ಟು ಇದರಲ್ಲಿ ಯಾವುದರ ಡಿಫ್ಯೂಷನ್ ಹೆಚ್ಚು ಅಂತೆಲ್ಲ ಕೊಡ್ಬೋದು. ಆಗ ನೀವು ನೆನ್ಪಿಟ್ಕೊಳ್ಬೇಕಾದೇನು, ಹೆಚ್ಚು ಸಾಂದ್ರತೆ ಇದ್ದದ್ದು, ಅಣು ರಾಶಿ ಹೆಚ್ಚು ಇದ್ದದ್ದು ಅಂತ ನೆನ್ಪಿಟ್ಕೊಳ್ಳಿ. ಹೆಚ್ಚು ರಾಶಿ ಇದ್ದದ್ದು ಅಥವಾ ದೊಡ್ಡ ಪರಮಾಣುಗಳಿದೆಯಲ್ಲ, ಅವುಗಳು ನಿಧಾನವಾಗಿ ಹೋಗುದು, ಅದನ್ನೊಂದು ತಲೆಯಲ್ಲಿಟ್ಕೊಳ್ಳಿ. ಈಗ ಹೈಡ್ರೋಜನ್ ಮತ್ತು ನಿಮಗೆ ಕಾರ್ಬನ್ ಡೈ ಆಕ್ಸೈಡ್ ಅಂತ ಕೊಟ್ರೆ ಯಾವುದು, ಹೈಡ್ರೋಜನ್ ಹಗುರ ಬೇಗನೆ ಹೋಗ್ತದೆ, ಕ್ಲಿಯರ್ ಆಯ್ತಾ? ಕಾರ್ಬನ್ ಡೈ ಆಕ್ಸೈಡ್ ಅಪಾರ ಅನಿಲ. ಇಲ್ಲಿ ಇದರದ್ದು ಅಪ್ಲಿಕೇಶನ್ ಲೆವೆಲ್ ಕ್ವಶನ್ಸ್ ಯಾವ ಥರ ಬರ್ಬೋದು ಅಂದರೆ, ಉದಾಹರಣೆಗೆ ರಕ್ತನಾಳಿಕೆಗಳಲ್ಲಿ, ನನ್ನ ಚಿತ್ರದಲ್ಲಿ ತೋರಿಸಿದ್ದೇನೆ ನೋಡಿ, ರಕ್ತನಾಳಿಕೆಯಲ್ಲಿ ಹೇಗೆ ಆಮ್ಲಜನಕ ಮತ್ತು ಆಮ್ಲಜನಕ ಒಳಗೋಗ್ತದೆ, ಇಂಗಾಲದ ಡೈ ಆಕ್ಸೈಡ್ ಹೊರಗಡೆಗೆ ಬರ್ತದೆ, ಎಲ್ಲ ಬಂದಿದೆ ಅಲ್ಲ, ಇಲ್ಲಿ ಯಾವುದೇ ರಂಧ್ರಗಳಿರುವುದಿಲ್ಲ, ಇಲ್ಲಿ ಏನಾಗುದು, ಇಲ್ಲಿ ಡಿಫ್ಯೂಷನ್, ಇಲ್ಲಿ ವಿಸರಣೆ ಆಗುದು, ಇಲ್ಲಿ ವಿಸರಣಾ ಕ್ರಿಯೆ ಆಗುದು. ಯಾವುದರ ಮಧ್ಯದಲ್ಲಿ, ಗಾಳಿಗೂಡಿನ ಮತ್ತೆ ಇದರ ಮಧ್ಯದಲ್ಲಿ ಇರ್ಬೋದು, ಯಾವುದು ಹೊರಗಡೆ ಇರುವ ಲೋಮನಾಳದಲ್ಲಿ, ಶ್ವಾಸಕೋಶದಲ್ಲಿ, ಅದೇ ಥರ ರಕ್ತನಾಳಗಳಲ್ಲಿಯೂ ಹಾಗೆ ರಕ್ತ ಹರಿತಾ ಇರ್ತದೆ. ಅದರ ಕೋಶಗಳಿಗೆ ಹೇಗೆ ಹೋಗಬೇಕು, ಅಲ್ಲಿ ಕೋಶಗಳ ಮಧ್ಯದಲ್ಲಿ, ಕೋಶದ ಪೊರೆಯಲ್ಲಿ ರಂಧ್ರಗಳಿಲ್ಲ, ವಿಸರಣೆಯಲ್ಲಿಯೇ ಒಳಗೆ ಹೋಗ್ತದೆ, ಇಂಗಾಲದ ಡೈ ಆಕ್ಸೈಡ್ ಹೊರಗಡೆಗೆ ಬರ್ತದೆ. ಇಲ್ಲಿ ಅಪ್ಲಿಕೇಶನಲ್ಲೇ ಬಂತು. ಇನ್ನು ಭೋಪಾಲ್ ಅನಿಲ ದುರಂತ ಆಗಿದಲ್ಲ, ಆ ಸಂದರ್ಭದಲ್ಲಿ
ದೊಡ್ಡ ದೊಡ್ಡ ಜೀವಿಗಳೆಲ್ಲ ಸತ್ತೋಗಿದೆ, ತುಂಬಾ ಹಾನಿಗೆ ಒಳಗಾಗಿದೆ. ಆದ್ರೆ ಅಲ್ಲಿ ಅತಿ ಸಣ್ಣ ಸಣ್ಣ ಪ್ರಾಣಿಗಳು, ಬಿಲಗಳ ಒಳಗಡೆಗೆಲ್ಲ ವಾಸ ಮಾಡುವಂತಹ ಜೀವಿಗಳು ಬದುಕಿ ಉಳಿದಿವೆ. ಓಕೆ, ಏನೂ ತೊಂದರೆ ಆಗಿಲ್ಲ ಯಾಕೆ, ಈ ತರದ ಪ್ರಶ್ನೆಗಳು ಕೇಳಬಹುದು. ಅಥವಾ ಭೋಪಾಲದಂತ ತಗೊಳ್ಳದೇ ಇರಬಹುದು. ಹೀಗೆ ಅನಿಲ ದುರಂತ ಆದಾಗ ಎಡೆ ಎಡೆಗಳಲ್ಲಿ ಸಂಧಿಗಳಲ್ಲಿ ವಾಸ ಮಾಡುವಂತಹ ಜಿರಳೆಯಂತಹ ಜೀವಿಗಳಿಗೆ ಏನು ಆಗುದಿಲ್ಲ ಯಾಕೆ ಅಂತೆಲ್ಲ ಕೇಳ್ಬೋದು. ಅಲ್ಲಿ ಯಾವ ನಿಯಮ? ಗ್ರಹಮನ ಅನಿಲ ವಿಸರಣ ನಿಯಮ. ಓಕೆ, ಇದರಲ್ಲಿ ಏನಾದರೂ ಡೌಟ್ಸ್ ಇದ್ರೆ ಖಂಡಿತವಾಗಿ ಕಮೆಂಟ್ ಬಾಕ್ಸ್ ಅಲ್ಲಿ ಹಾಕಬೇಕು. ನಿಮಗೆ ವಿವರಣೆ ಇಷ್ಟ ಆಗಿದ್ರೆ ನೀವೇನು ಮಾಡಬೇಕು, ಲೈಕ್ ಮಾಡಬೇಕು, ಬೇರೆಯವರಿಗೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಹೇಳಬೇಕು. ಓಕೆ, ಇಲ್ಲಿಗೆ ಏನು ನಾನು ಅದು ಹೇಳುವಂಥದ್ದು ಮುಗಿದೆ. ಅದು ಮೂರು ಅನಿಲ ನಿಯಮಗಳು ಬಹಳ ಇಂಪಾರ್ಟೆಂಟ್, ಅದನ್ನು ನಾನು ಹೇಳಿದ್ದೇನೆ. ಇದು ಪಿ ಡಿ ಒ ಪರೀಕ್ಷೆಗೂ ಬರ್ತದೆ, ಸೆಕ್ರೆಟ್ರಿ ಇದಕ್ಕೆ ಯಾವುದು ಪಿ ಡಿ ಒ ಸೆಕ್ರೆಟ್ರಿ ಇದೆಯಲ್ಲ, ಇದು ಪಂಚಾಯತ್ ಸೆಕ್ರೆಟರಿ, ಅದರ ಪರೀಕ್ಷೆಗೂ ಬರ್ತದೆ. ಎಲ್ಲ ಪರೀಕ್ಷೆಗೂ ಇದು ಖಂಡಿತವಾಗಿ ಬರುವಂಥದ್ದು. ಇದು ಆರ್ ಆರ್ ಬಿಯಲ್ಲಿಯೂ ಸಾಕಷ್ಟು ಸಲ ಕೇಳಿದ್ದಾರೆ. ಈಗ ನಾವು ನೇರವಾಗಿ ಯಾವುದಕ್ಕೆ ಹೋಗುವ, ಆರ್ ಆರ್ ಬಿ ಕ್ವಶನ್ ಪೇಪರಿಗೆ ಹೋಗುವ. ಇ ಸಿ ಜಿ ಈಸ್ ಡನ್ ಫಾರ್ ದ ಡಿಸೀಸ್ ರಿಲೇಟೆಡ್ ಟು, ಆಪ್ಷನ್ ಯಾವುದು, ಡ್ಯಾಶ್ಗೆ ಸಂಬಂಧಿಸಿದ ಕಾಯಿಲೆಗೆ ಇ ಸಿ ಜಿಯನ್ನು ಮಾಡಲಾಗ್ತದೆ. ಎ ಕಿಡ್ನಿ, ಬಿ ಹಾರ್ಟ್, ಸಿ ಬ್ರೈನ್, ಡಿ ಬ್ಲಡ್. ಇದು ಯಾವುದಕ್ಕೆ ಇ ಸಿ ಜಿ ಮಾಡೋದು, ಯಾವಾಗಲೂ ಹಾರ್ಟಿಗೆ. ಇಲ್ಲಿ ಚಿತ್ರ ನೋಡಿ ನೀವು, ಇಲ್ಲಿ ಏನಿದು ಇ ಸಿ ಜಿ ಮಾಡೋದು ಅಂದರೆ ಏನು, ಎಲ್ಲರಿಗೂ ಇ ಸಿ ಜಿ ಅಂದರೆ ಏನು ಅಂತ ಗೊತ್ತಿದೆ. ಅದರಲ್ಲಿ ಆ್ಯಕ್ಚುಲಿ ಅಲ್ಲಿ ಏನು ಕ್ರಿಯೆ ನಡೆಯುವುದು ಇದನ್ನು ಕೂಡ ನಿಮಗೆ ಮುಂದಿನ ಪರೀಕ್ಷೆಗಳಲ್ಲಿ ಕೇಳ್ಬೋದು. ಯಾಕಂದರೆ ಈಗ ನೀವು ತುಂಬ ಹಿಂದಿನ ಕ್ವಶನ್ ಪ್ರಶ್ನೆ ಪತ್ರಿಕೆಗಳನ್ನೆಲ್ಲ ನೋಡಿದರೆ ನಿಮಗೆ ಗೊತ್ತಾಗ್ತದೆ ತುಂಬ ಈಸಿ ಇದೆ ಈಗಿನ ಪ್ರಶ್ನೆಗಳು. ಈಗ ಕಳೆದ ವರ್ಷ ಮೊದಲನೇ ವರ್ಷದ ಪ್ರಶ್ನೆ ಪತ್ರಿಕೆಗಳಲ್ಲಿ ಸ್ವಲ್ಪ ಹೈ ಲೆವೆಲಿಗೆ ಹೋಗಿದೆ, ಯಾಕಂದರೆ ತುಂಬ ಜನ ನೀವು ಕಾಂಪೀಟ್ ಮಾಡ್ತಿದ್ದೀರಲ್ಲ ಅದಕ್ಕೋಸ್ಕರ. ಹಾಗಾಗಿ ನೀವು ಹೆಚ್ಚು ಸ್ವಲ್ಪ ಹೆಚ್ಚು ವಿಷಯಗಳನ್ನು, ಅದೇ ಟಾಪಿಕ್ಗಳು ಸ್ವಲ್ಪ ಹೆಚ್ಚು ವಿಷಯಗಳನ್ನು ನೀವು ತಿಳ್ಕೊಂಡ್ರೆ ನಿಮಗೆ ಯಾವ ರೀತಿಯಲ್ಲಿ ಪ್ರಶ್ನೆ ಕೇಳಿದರೂ ಉತ್ತರ ಕೊಡ್ಬೋದು. ಅದಕ್ಕೋಸ್ಕರ ಈ ಚಿತ್ರ ಕೊಟ್ಟಿದ್ದೇನೆ ನೋಡಿ. ಇಲ್ಲಿ ಎಲ್ಲ ಅಲ್ಲಲ್ಲಿ ಅಲ್ಲಲ್ಲಿ ಏನು ಟಚ್ ಮಾಡಿ ಒಂದು ವೈರನ್ನೆಲ್ಲ ಇಡ್ತಾರಲ್ಲ, ಅದು ಏನದು, ಅದು ಇಲೆಕ್ಟ್ರೋಡ್ಸ್. ಇಲ್ಲಿ ನಿಮ್ಮ ದೇಹದಲ್ಲಿ ಮಸಲ್ಸ್ ಎಲ್ಲ ಕಾಂಟ್ರಾಕ್ಟ್ ಆಗ್ತಾ ಇರ್ತದಲ್ಲ, ಇದು ಈ ಥರ ಆಗುವಾಗ ಏನಾಗಿರ್ತದೆ, ಅಲ್ಲಿ ಬಹಳ ಬಹಳ ಕಡಿಮೆ ಪ್ರಮಾಣದ ವಿದ್ಯುತ್ ಉಂಟಾಗಿರ್ತದೆ. ಅಂದರೆ ಅದರ ಶಕ್ತಿ ಎಷ್ಟಿದೆ ಅಂದರೆ ಅಲ್ಲಿ ಮಸಲ್ಸ್ ಸರಿಯಾಗಿ ವರ್ಕ್ ಮಾಡಬೇಕಿದ್ರೆ ಏನಾಗಬೇಕು, ಹಾರ್ಟಿಂದ ಹೋಗುವಂಥ ಬ್ಲಡ್ ಎಲ್ಲ ಅಲ್ಲಿ ಹೋಗಬೇಕು, ಅಲ್ಲಿ ಇದನ್ನ ಏನು ಸಂಕೋಚನೆ ವಿಕಸನೆ ಸರಿಯಾಗಿ ಆಗಬೇಕು. ಅಂತಹ ಸಂದರ್ಭದಲ್ಲಿ ಉಂಟಾಗುವಂತಹ ಈ ವಿದ್ಯುತ್ತಿನ ಅಲೆಗಳು, ಇಲ್ಲಿ ಅಲೆಗಳ ರೂಪದಲ್ಲಿ ಬಂದದ್ದನ್ನು ಇಲ್ಲಿ ನೀವು ನೋಡ್ತೀರಿ. ಒಂದು ನಿಮಗೆ ಒಂದು ಉದ್ದದ ಒಂದು ಸ್ಟ್ರಿಪ್ ಕೊಡ್ತಾರೆ, ಅದರಲ್ಲಿ ಹೀಗೆ ಮಾರ್ಕ್ ಇರ್ತದಲ್ಲ, ಅದೆಂಥದ್ದು ಅದರ ವೇವ್ ಯಾವ ಥರದಲ್ಲಿ ಅದು ಇದೆ ಅಂತ ತೋರಿಸುವಂಥದ್ದು. ಕ್ಲಿಯರ್ ಆಯಿತಾ? ಇಲ್ಲಿ ಸ್ನಾಯುಗಳಲ್ಲಿ ಉಂಟಾದಂತಹ ವಿದ್ಯುತ್ ಶಕ್ತಿಯನ್ನು ಅಳತೆ ಮಾಡೋದರ ಮೂಲಕ ನಿಮ್ಮ ಹೃದಯ ಹೇಗೆ ಕೆಲಸ ಮಾಡ್ತದೆ ಅಂತ ನೋಡೋದು. ಕ್ಲಿಯರ್ ಆಯಿತಾ? ನೆಕ್ಸ್ಟ್ ಕ್ವಶನ್ ಏನಿದೆ ಇದರಲ್ಲಿ, ದ ಮೂನ್ ಇಸ್ ಅ ಸ್ಯಾಟಲೈಟ್ ಆಫ್, ಇದೆ ಎಲ್ಲರಿಗೆ ಗೊತ್ತಿರುವಂಥದ್ದು, ಹಾಗಾಗಿ ವಿವರಣೆ ಏನು ಬೇಡ. ಚಂದ್ರನು ಡ್ಯಾಶಿನ ಉಪಗ್ರಹ, ಸನ್ ಮಾಸ್ ನೈಟರ್ ಅರ್ಥ, ಇಲ್ಲಿ ಆನ್ಸರ್ ಯಾವುದು, ಭೂಮಿ, ಭೂಮಿಯ ಉಪಗ್ರಹ. ವಿಚ್ ಇನ್ಸ್ಟ್ರೂಮೆಂಟ್ ಈಸ್ ಯೂಸ್ ಟು ಮೆಜರ್ ದ ಸ್ಪೀಡ್ ಆಫ್ ವೆಹಿಕಲ್, ಸ್ಪೀಡ್ ಆಫ್ ವೆಹಿಕಲ್, ಇಲ್ಲಿ ಥರ್ಮಾಮೀಟರ್, ಬ್ಯಾರೋಮೀಟರ್, ಸ್ಪೀಡೋಮೀಟರ್, ಆಸಿಲೋಸ್ಕೋಪ್, ಆಸಿಲೋಸ್ಕೋಪ್ ಇಷ್ಟು ಕೊಟ್ಟಿದ್ದಾರೆ. ಆನ್ಸರ್ ಯಾವುದು ನಿಮಗೆ ಗೊತ್ತಿದೆ, ಸ್ಪೀಡೋಮೀಟರ್. ಇಲ್ಲಿ ಥರ್ಮಾಮೀಟರ್ ಉಷ್ಣತಾಮಾಪಿ ಉಷ್ಣತೆಯನ್ನು ಅಳೀಲಿಕ್ಕೆ, ಬ್ಯಾರೋಮೀಟರ್ ವಾತಾವರಣದ ಒತ್ತಡವನ್ನು ಅಳೀಲಿಕ್ಕೆ, ಇನ್ನೊಂದು ಯಾವುದು ಸ್ಪೀಡೋಮೀಟರ್ ವಾಹನದ್ದಾಯಿತು. ಇನ್ನು ಆಸಿಲೋಸ್ಕೋಪ್ ಅಂದರೆ ಏನು, ಈಗಾಗಲೇ ನಾನೊಂದು ವಿವರಣೆಯನ್ನು ಕೊಟ್ಟೆ ಅಲ್ಲ ನಿಮಗೆ, ಅಲ್ಲಿ ವೇವ್ ಬರ್ತಾ ಇರ್ತದೆ ಅದನ್ನು ನಕ್ಷೆ ಮಾಡ್ತದೆ ಅಂತ, ಅಲ್ಲಿ ಬಳಸೋದು ಆಸಿಲೋಸ್ಕೋಪ್ ಅನ್ನು. ಅರ್ಥ ಆಯ್ತಾ? ವೇವ್ ಲೆಂತ್ ಅಂದ್ರೆ ವೇವ್ ಹೇಗೆ ಹೋಗಿದೆ ಅಂತ ಮಾರ್ಕ್ ಮಾಡ್ತದಲ್ಲ, ಅದು ಆಸಿಲೋಸ್ಕೋಪ್ ಅಲ್ಲಿ. ಗ್ರೀನ್ ರೆವಲ್ಯೂಷನ್ ಈಸ್ ರಿಲೇಟೆಡ್ ಟು ದ ಇನ್ಕ್ರೀಸ್ಡ್ ಪ್ರೊಡಕ್ಷನ್ ಆಫ್ ವಿಚ್ ಒನ್ ಆಫ್ ದ ಫಾಲೋಯಿಂಗ್. ನೋಡಿ, ಗ್ರೀನ್ ರೆವಲ್ಯೂಷನ್, ಬ್ಲೂ ರೆವಲ್ಯೂಷನ್, ಇದರದೆಲ್ಲ ಒಂದು ಅಲ್ಲಲ್ಲಿ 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 ಪ್ರಶ್ನೆಗಳು ಪ್ರತಿ ಪ್ರಶ್ನೆ ಪತ್ರಿಕೆಯಲ್ಲಿ ಯಾವುದೋ ರೀತಿಯಲ್ಲಿ ಕೇಳಿದ್ದಾರೆ. ಕ್ರಾಂತಿಗಳು ಯಾವುದು, ಹಸಿರು ಕ್ರಾಂತಿ, ನೀಲಿ ಕ್ರಾಂತಿ, ಬಿಳಿ ಕ್ರಾಂತಿ ಎಲ್ಲ ಉಂಟಲ್ಲ, ಕ್ಷೀರ ಕ್ರಾಂತಿ, ಅದೆಲ್ಲ ಯಾವುದು, ಅದನ್ನು ಸ್ವಲ್ಪ ನೀವು ನೋಡಿಕೊಳ್ಳಿ. ಇಲ್ಲಿ ಏನು ವಿಶೇಷವಾಗಿ ಏನು ಕೇಳಿದ್ದಾರೆ, ಹಸಿರು ಕ್ರಾಂತಿ ಈ ಕೆಳಗಿನವುಗಳಲ್ಲಿ ಯಾವುದನ್ನು ಹೆಚ್ಚಿಸುವ ಉತ್ಪಾದನೆಗೆ ಸಂಬಂಧಿಸಿದೆ. ಇಲ್ಲಿ ಆಪ್ಷನ್ ಏನು ಕೊಟ್ಟಿದ್ದಾರೆ, ಟೀ, ಶುಗರ್, ವೀಟ್, ರೈಸ್. ಯಾವುದು ನಿಮ್ಮ ಆನ್ಸರ್? ವೀಟ್. ಅಂದರೆ ಇಲ್ಲಿ ಗ್ರೀನ್ ರೆವಲ್ಯೂಷನ್ ಕೃಷಿಯ ಬಗ್ಗೆ ಅಂತಾದ್ರೆ ಇಲ್ಲಿ ಟೀಯು, ಕಬ್ಬು ಎಲ್ಲವೂ ಅದರದ್ದೇ, ಎಲ್ಲ ಕೃಷಿಗೆ ಸಂಬಂಧಪಟ್ಟದ್ದಾದರೂ ಕೂಡ ಅತಿ ಹೆಚ್ಚು ಒತ್ತು ಕೊಟ್ಟದ್ದು ಯಾವುದಕ್ಕೆ, ವೀಟಿಗೆ, ರೈಸಿಗೆ. ಅಂದರೆ ತಿನ್ನುವಂತಹ ಆಹಾರ ಧಾನ್ಯಗಳು
ಆಹಾರದ ರೂಪದಲ್ಲಿ ಸೇವಿಸುವಂಥದ್ದು. ಈ ಟೀ ಶುಗರ್ ಎಲ್ಲ ಆಹಾರ ಬೆಳೆಗಳೇ ಆದರೂ ಕೂಡ ಅದನ್ನು ಅದು ತಿನ್ನದಿದ್ರು ನಡೀತದೆ, ಆದರೆ ಅಕ್ಕಿ ರಾಗಿ ಗೋಧಿ ಜೋಳ ಇದನ್ನೆಲ್ಲ ತಿನ್ನದಿದ್ರು ನಡೆಯೋದಿಲ್ಲ ಅಲ್ವಾ. ಅದಕ್ಕೋಸ್ಕರ ಇಲ್ಲಿ ವೀಟ್ ನಿಮ್ಮ ಆನ್ಸರ್. ವಿಚ್ ಗ್ಯಾಸ್ ಇಸ್ ಯೂಸ್ಡ್ ಇನ್ ಫೈರ್ ಎಸ್ಟಿಂಗ್ವಿಷರ್? ಫೈರ್ ಎಸ್ಟಿಂಗ್ವಿಷರ್ ಅಥವಾ ಅಗ್ನಿಶಾಮಕದಲ್ಲಿ ಯಾವ ಅನಿಲವನ್ನು ಬಳಸಲಾಗ್ತದೆ? ಇಲ್ಲಿ ಕಾರ್ಬನ್ ಮೊನಾಕ್ಸೈಡ್, ನಿಯಾನ್, ಕಾರ್ಬನ್ ಡೈಆಕ್ಸೈಡ್ ಮತ್ತು ಅಮೋನಿಯಾ ನಿಮ್ಮ ಆಪ್ಷನ್. ನಿಮಗೆ ಗೊತ್ತಿರುವಂತಹ ಆನ್ಸರ್ ಇದು ಕಾರ್ಬನ್ ಡೈಆಕ್ಸೈಡ್. ಯಾಕೆ ಯಾಕೆಂದ್ರೆ ಗೊತ್ತಿರಬೇಕು, ಅದು ಉರಿಯುವಿಕೆಯನ್ನು ನಂದಿಸ್ತದೆ, ಅದು ಉರಿಯುವಿಕೆಗೆ ಸಪೋರ್ಟ್ ಮಾಡೋದಿಲ್ಲ. ಸಪೋರ್ಟ್ ಮಾಡೋದು ಯಾವುದು? ಆಮ್ಲಜನಕ, ಕ್ಲೋರಿನ್ ಎಲ್ಲ. ಹಾಗಾಗಿ ಆ ರೀತಿಯಲ್ಲಿ ಪ್ರಶ್ನೆಯನ್ನು ಕೇಳಬಹುದು. ಕಾರ್ಬನ್ ಡೈಆಕ್ಸೈಡ್ ಅನ್ನು ಅಗ್ನಿಶಾಮಕದಲ್ಲಿ ಬಳಸಲು ಕಾರಣ ಅಂತ ಕೇಳಿ ಅಲ್ಲಿ ಆಪ್ಷನ್ಸ್ ಕೊಡ್ಬೋದು ನಿಮಗೆ. ಅಲ್ಲಿ ಅದು ಕವರ್ ಮಾಡ್ತದೆ, ಅದು ಉರಿಲಿಕ್ಕೆ ಬಿಡುವುದಿಲ್ಲ, ಈ ಥರದ ಆಪ್ಷನ್ ಕೊಡ್ಬೋದು. ಕಾರ್ಬನ್ ಡೈಆಕ್ಸೈಡ್ ಉರಿಯುವಿಕೆಗೆ ಸಹಾಯ ಮಾಡುವುದಿಲ್ಲ, ಅದು ಉರಿಯುವಿಕೆಗೆ ಸಹಾಯ ಮಾಡುವುದಿಲ್ಲ ಅಂದ್ರೆ ಏನು, ಅಲ್ಲಿ ಉರಿಯುವಿಕೆಗೆ ಸಹಾಯಕವಾಗಿ ದಹನಾನುಕೂಲಿಯಾಗಿ ಒಂದು ಅಂಶ ಬೇಕು, ಅದನ್ನು ತೆಗಿತೀರಿ ನೀವು, ಹಾಗಾಗಿ ಅಲ್ಲಿ ಉರಿಯುವಿಕೆ ಆಗುವುದಿಲ್ಲ. ಓಕೆ, ಹೌ ಮಚ್ ಡಿಸ್ಟೆನ್ಸ್ ಇನ್ ಕಿಲೋಮೀಟರ್ಸ್ ವಿಲ್ ಬಿ ಕವರ್ಡ್ ಇನ್ 50 minutes ಬೈ ಟ್ರೈನ್ ಟ್ರಾವೆಲಿಂಗ್ ಎಟ್ ಎ ಸ್ಪೀಡ್ ಆಫ್ 22.5 meters per second? ನಿಮಗೆ ಇದಕ್ಕೆ ಬೇಕಾದಂತಹ ವಿಷಯಗಳನ್ನು ನಾನು ಈ ಥರದ ಲೆಕ್ಕಗಳು ಕೇಳಿದರೆ ಅದಕ್ಕೆ ಬೇಕಾದಂತಹ ವಿಷಯಗಳನ್ನು ನಾನು ಚಲನೆಯ ನಿಯಮಗಳು ಅಂತ ಒಂದು ವಿಡಿಯೋ ಮಾಡಿದ್ದೇನೆ. ಅದರಲ್ಲಿ ನಾನು ಎಸ್ ಅಂದ್ರೇನು, ಡಿ ಅಂದ್ರೇನು, ವಿ ಅಂದ್ರೇನು, ಪ್ರತಿಯೊಂದನ್ನು ನಾನಲ್ಲಿ ವಿವರಣೆ ಕೊಟ್ಟಿದ್ದೇನೆ. ಹೇಗೆ ಲೆಕ್ಕಾಚಾರ ಮಾಡುವಂಥದ್ದು ಅಂತ ಕೂಡ ಅಲ್ಲಿ ಸ್ವಲ್ಪ ವಿವರಣೆಯನ್ನು ಕೊಟ್ಟಾಗಿದೆ ನಾನು. ಹಾಗಾಗಿ ಖಂಡಿತವಾಗಿ ಸಬ್ಸ್ಕ್ರೈಬ್ ಮಾಡದಿದ್ದವರು ಸಬ್ಸ್ಕ್ರೈಬ್ ಮಾಡಿ, ನಿಮಗೆ ಇಲ್ಲಿ ನಾನು ಲಿಂಕ್ ಕೊಟ್ಟಿದ್ದೇನೆ, ಆ ಲಿಂಕಿನಲ್ಲಿ ಹೋಗಿ ನೀವು ಖಂಡಿತವಾಗಿ ಅದರಲ್ಲಿ ತುಂಬ ಇಂಪಾರ್ಟೆಂಟ್ ವಿಷಯಗಳಿದೆ, ಚಲನೆಯ ವಿಧಗಳು, ನಿಯಮಗಳು ಇದನ್ನೆಲ್ಲ ಕೊಟ್ಟಿದ್ದೇನೆ. ಇಲ್ಲಿ ಲೆಕ್ಕ ಹೇಗೆ ಮಾಡೋದು, ಇಲ್ಲಿ ಏನೇನು ಕೊಟ್ಟಿದ್ದಾರೆ, ಡಿಸ್ಟೆನ್ಸ್ ಕೊಟ್ಟಿದ್ದಾರೆ. ಓಕೆ, 67.5 kilometers ಇಲ್ಲಿ ಆನ್ಸರ್ ನಿಮ್ಮದು. ಹೇಗೆ ಬಂದದ್ದು ಇದು? ವಿ ಸಮ ಡಿ ಭಾಗಿಸು ಟಿ, ಅಂದರೆ ವೇಗ ಸಮ ದೂರ ಭಾಗಿಸು ಕಾಲ. ಇಲ್ಲಿ ಡಿ ಅಂತಲೂ ಕೊಡ್ಬೋದು, ಎಸ್ ಅಂತಲೂ ಕೊಡ್ಬೋದು. ವಿ ಅಂದರೆ ವೇಗಕ್ಕೆ ನಾವು ಕೊಡುವಂಥದ್ದು, ವೆಲಾಸಿಟಿಗೆ. ಆಯ್ತಾ, ಇಲ್ಲಿ ಏನಾಯಿತು, ವಿ ಸಮ ಡಿ ಭಾಗಿಸು ಟಿ. ವಿ ಎಷ್ಟು ಇಲ್ಲಿ ಕೊಟ್ಟಿದ್ದಾರೆ, ವಿ 22.5 ಸಮ ಏನಾಯಿತು, ಡಿ ನಿಮಗೆ ಗೊತ್ತಿಲ್ಲ, ಡಿಸ್ಟೆನ್ಸ್ ನೀವು ಲೆಕ್ಕ ಹಾಕಬೇಕು, ಭಾಗಿಸು ಇಲ್ಲಿ ನಾನು 3000 seconds ಅಂತ ಕೊಟ್ಟಿದ್ದೇನೆ. ಯಾಕೆ ನಿಮಗೆ ಇಲ್ಲಿ ಆನ್ಸರ್ ಕೇಳುವಾಗ ಏನು ಕೇಳಿದ್ದಾರೆ, ಮೀಟರ್ ಪರ್ ಸೆಕೆಂಡ್ ಅಲ್ಲಿ ಅಂತ ಕೇಳಿದ್ದಾರೆ. ಮೀಟರ್ ಪರ್ ಸೆಕೆಂಡ್ ಅಲ್ಲಿ ಅಂತ ಹೇಳುವಾಗ ನೀವು 50 ನಿಮಿಷವನ್ನು ನೀವೇನು ಮಾಡಬೇಕು, ಸೆಕೆಂಡ್ ಮಾಡಿಕೊಳ್ಳಿ. 50 ನಿಮಿಷ ಸಮ ಎಷ್ಟಾಯಿತು, 60 × 50 ಸಮ ಎಷ್ಟಾಯಿತು, 3000 seconds ಆಯಿತು. ಈಗ ನೀವು ಸುಲಭವಾಗಿ ಆನ್ಸರ್ ಮಾಡಬಹುದು, 22.5 × 3000 ಸಮ ಎಷ್ಟು ಬಂತು ನಿಮಗೆ, 67,500 meters ಬಂತು. 67,500 meters ಬಂದದ್ದು. ಇಲ್ಲಿ ನಿಮಗೆ ಆನ್ಸರ್ಸ್ ಯಾವುದರಲ್ಲಿ ಕೊಟ್ಟಿದ್ದಾರೆ, ಕಿಲೋಮೀಟರ್ಲ್ಲಿ ಕೊಟ್ಟಿದ್ದಾರೆ. ಹಾಗಾಗಿ ನೀವೇನು ಮಾಡಬೇಕು, ಅದನ್ನು 1000ದಿಂದ ಭಾಗಿಸಬೇಕು. 1 kilometer = 1000 meters. ಹಾಗಾಗಿ ನಿಮಗೆ ಎಷ್ಟು ಬಂತು ಅಲ್ಲಿ, 67.5 kilometers. ಹಾಗಾಗಿ ಲೆಕ್ಕಗಳನ್ನು ಕೇಳುವಾಗ ಹೆಚ್ಚಿನವರಿಗೆ ಅದು ತಲೆಬಿಸಿ ಆಗುವಂಥ, ತಲೆಬಿಸಿ ಮಾಡಬೇಡಿ, ಬಹಳ ಸರಳವಾದದ್ದು. ನೀವು ಅದನ್ನು ಏನೇನು ಕೊಟ್ಟಿದ್ದಾರೆ ವಿಷಯಗಳು ಅದನ್ನು ಫಸ್ಟ್ ಬರ್ಕೊಳ್ಳಿ, ಬರ್ಕೊಂಡ ತಕ್ಷಣ ನಿಮಗೆ ಗೊತ್ತಾಗ್ತದೆ ಏನೇನು ಕೊಟ್ಟಿದ್ದಾರೆ. ಕೂಡಲೇ ನಿಮಗೆ ಆ ನಿಯಮಗಳು ಅದೆಲ್ಲವೂ ನಿಮಗೆ ನೆನಪಾಗ್ತದೆ, ಸೂತ್ರಗಳೆಲ್ಲ ನೆನಪಾಗ್ತದೆ, ಆರಾಮಸೆ ನೀವು ಮಾಡಬಹುದು. ಸ್ಟೇನ್ಲೆಸ್ ಸ್ಟೀಲ್ ಈಸ್ ದ ಅಲಾಯ್ ಆಫ್, ಕಲೆರಹಿತ ಉಕ್ಕು ಇದರ ಮಿಶ್ರಲೋಹವಾಗಿದೆ. ಮಿಶ್ರಲೋಹದ ಬಗ್ಗೆ ನಾವು ಸಾಕಷ್ಟು ಮೊದಲು ನೋಡಿದ್ದೇವೆ, ಆದರೂ ನೆನಪು ಮಾಡ್ತೇನೆ ನಾನು. ಲೋಹಗಳೊಂದಿಗೆ ಲೋಹಗಳು ಅಥವಾ ಇತರ ಅಲೋಹಗಳು ಸೇರಿ ಆದಂತಹ ಒಂದು ಸಮರೂಪದ ಮಿಶ್ರಣವನ್ನು ನಾವೇನಂತ ಕರೆಯೋದು, ಮಿಶ್ರಲೋಹ ಅಂತ ಕರೆಯೋದು. ಇದರಲ್ಲಿ ಯಾವುದು, ಸ್ಟೇನ್ಲೆಸ್ ಸ್ಟೀಲ್ ಹೇಳಿದ್ರೆ ಕಲೆರಹಿತ ಉಕ್ಕು, ನೀವು ಮನೆಯಲ್ಲಿ ಇರುವಂಥ ಸ್ಟೀಲ್ ಪಾತ್ರೆಗಳಿದೆಯಲ್ಲ ಅದು ಸ್ಟೇನ್ಲೆಸ್ ಸ್ಟೀಲ್ ಅಥವಾ ಕಲೆರಹಿತ ಉಕ್ಕು. ಇದನ್ನು ಯಾವುದರಿಂದ ಮಾಡಿರ್ತಾರೆ ಅಂತ, ಅದರಲ್ಲಿ ಅಂದರೆ ಬಹಳ ಪ್ರಮುಖವಾಗಿ ಏನಿರ್ತದೆ ಅಂತ ಕೇಳೋದು, ಅಯರ್ನ್ ಮತ್ತು ಕ್ರೋಮಿಯಂ. ಇಲ್ಲಿ ಅಯರ್ನ್ ಆ್ಯಂಡ್ ನಿಕ್ಕಲ್, ಅಯರ್ನ್ ಆ್ಯಂಡ್ ಜಿಂಕ್, ಅಯರ್ನ್ ಇದೆ. ಅದರಲ್ಲಿ ನಿಮಗೆ ಯಾವುದು ಆನ್ಸರ್, ಯಾವುದು ಅಯರ್ನ್ ಮತ್ತು ಕ್ರೋಮಿಯಂ. ಯಾಕೆ ಇಲ್ಲಿ ನಾನು ಅದನ್ನು ಹೇಳಿದ್ದು, ಕ್ರೋಮಿಯಮ್ ಮಿನಿಮಮ್ 10.5% ಸ್ಟೇನ್ಲೆಸ್ ಸ್ಟೀಲಲ್ಲಿ ಇರಲೇಬೇಕು, ಒಂದು ನಿರ್ದಿಷ್ಟ ಗುಣಮಟ್ಟದಕ್ಕೆ ಕನಿಷ್ಠ ಅಷ್ಟಾದರೂ ಇರಲೇಬೇಕು. ಇನ್ನು ಕಾರ್ಬನ್ ಸೇರಿಸ್ತಾರೆ ಅದಕ್ಕೆ, ಅದು 1.2% ಜಾಸ್ತಿ ಆಗಬಾರ್ದು. ಅರ್ಥ ಆಯ್ತಾ, ಕಾರ್ಬನ್ ಕೂಡ ಸೇರಿಸ್ತಾರೆ ಯಾವುದಕ್ಕೆ, ಕಲೆರಹಿತ ಉಕ್ಕಿಗೆ. ಆದರೆ ಕ್ರೋಮಿಯಂ ನೀವು ಜಾಸ್ತಿ ಸೇರಿಸಿದಷ್ಟು ಅದು ಚೆನ್ನಾಗಿರ್ತದೆ, ಆ ಸ್ಟೀಲು ತುಂಬ ಉತ್ತಮ ಗುಣಮಟ್ಟದ್ದಾಗಿರ್ತದೆ. ಅರ್ಥ ಆಯ್ತಲ್ಲ.
ಸಿಸ್ಮೋಗ್ರಾಫ್ ಮೆಜರ್ಸ್ ದ ಸಿಸ್ಮೋಗ್ರಾಫ್ ಭೂಕಂಪದ್ದು ನಿಮಗೆ ತುಂಬ ಸಲ ಬಂದದ್ದು ಅದು ಅರ್ಥ ಇಲ್ಲಿ ಅರ್ಥ ಕ್ವೇಕ್ ನಿಮ್ಮ ಆನ್ಸರ್ ತಾಪಮಾನ ಭೂಕಂಪ ವಾಯುಮಂಡಲ ಒತ್ತಡ ವೇಗ ಅಂತ ಕೊಟ್ಟಿದ್ದಾರೆ ಆನ್ಸರ್ ಭೂಕಂಪ ತುಂಬ ಸತಿ ಬಂದಿದೆ ಓಕೆ ವಿಚ್ ಪ್ಲಾನೆಟ್ ಹ್ಯಾಸ್ ರಿಂಗ್ಸ್ ನೋಡಿ ಈ ತರದ ಪ್ರಶ್ನೆಗಳು ಬಂದಾಗ ಪುನಃ ನೀವು ತುಂಬಾ ಜಾಗರೂಕರಾಗಿರ್ಬೇಕು ಇಲ್ಲಿ ಏನು ಕೇಳಿದ್ದಾರೆ ಯಾವ ಗ್ರಹದಲ್ಲಿ ಉಂಗುರಗಳಿವೆ ಗ್ರಹದ ಸುತ್ತ ಉಂಗುರ ಇದೆ ಅಂತ ಕೇಳಿದ್ದಾರೆ ಆಪ್ಷನ್ ಏನು ಕೊಟ್ಟಿದ್ದಾರೆ ಸ್ಯಾಟರ್ನ್ ಶನಿ ಆಪ್ಷನ್ ಬಿ ಜುಪಿಟರ್ ಗುರು ಆಪ್ಷನ್ ಸಿ ಮಾರ್ಸ್ ಮಂಗಳ ಆಪ್ಷನ್ ಡಿ ಬುಧ ಮರ್ಕ್ಯುರಿ ಯಾವುದು ನಿಮ್ಮ ಆನ್ಸರ್ ಯಾವುದು ಇಲ್ಲಿ ನೀವು ಯಾವುದನ್ನು ಹಾಕಬೇಕಾಗ್ತದೆ ಫಸ್ಟ್ ಹೇಳ್ತೇನೆ ನಾನು ಸ್ಯಾಟರ್ನ್ ಹಾಕಬೇಕಾಗ್ತದೆ ಶನಿ ಯಾಕೆ ಶನಿಯ ಉಂಗುರವನ್ನು ಮೊದಲಿಗೆ ಕಂಡುಹುಡುಕಿದ್ದಾರೆ ಹಾಗಾಗಿ ಇನ್ನು ಶನಿಯ ಉಂಗುರದಲ್ಲಿ ಬಹಳ ವಿಶೇಷತೆಗಳಿದೆ ತುಂಬ ಅಗಲವಾಗಿ ಹರಡಿಕೊಂಡದ್ದು ಮತ್ತು ಅತ್ಯಂತ ತೆಳು ಪಾರದರ್ಶಕವಾದದ್ದು ಮತ್ತು ಉಂಗುರದ ಮಧ್ಯದಲ್ಲಿ ಉಂಗುರಗಳು ಅಲ್ಲಿ ಇದೆ ಹಾಗಾಗಿ ಅದನ್ನು ಅದೊಂದು ಬಹಳ ವಿಶೇಷವಾದದ್ದು ಹಾಗಾಗಿ ಇಲ್ಲಿ ಸ್ಯಾಟರ್ನ್ ನೀವು ಗುರುತಿಸಬೇಕು ಆದರೆ ಶನಿಗೆ ಮಾತ್ರ ಉಂಗುರಗಳಿರುವುದ ಅಲ್ಲ ನಮಗೆ ಜುಪಿಟರ್ ಅಲ್ಲಿ ಕೂಡ ಇದೆ ಅದರ ಜೊತೆಗೆ ಯುರೇನಸ್ ಅಲ್ಲೂ ಇದೆ ನೆಪ್ಚೂನ್ ಅಲ್ಲೂ ಇದೆ ಇವುಗಳನ್ನು ಜೋವಿಯನ ಗ್ರಹ ಅಂತ ಕೂಡ ಕರೀತಾರೆ ಇವುಗಳ ವಿಶೇಷತೆ ಏನು ಇವುಗಳು ನಾಲ್ಕು ಕೂಡ ಗ್ಯಾಸ್ ಪ್ಲಾನೆಟ್ಸ್ ಅರ್ಥ ಆಯ್ತಲ್ಲ ಇವುಗಳು ನಾಲ್ಕು ಕೂಡ ಗ್ಯಾಸ್ ಪ್ಲಾನೆಟ್ಸ್ ಇವುಗಳನ್ನು ಜೋವಿಯನ ಗ್ರಹ ಅಂತ ಕರೀತಾರೆ ಇವುಗಳಲ್ಲಿ ನಾಲ್ಕರಲ್ಲಿಯೂ ಉಂಗುರಗಳು ಇದೆ ಕೆಲವು ಸತಿ ಇದನ್ನೇ ನೀವು ಇನ್ನೊಂದು ತರದಲ್ಲಿ ಏನು ಕೇಳ್ಬೋದು ನಿಮಗೆ ಮೂರು ಇದರಲ್ಲಿ ಕೊಡ್ಬೋದು ಯಾವುದು ಜುಪಿಟರ್ ಸ್ಯಾಟರ್ನ್ ಯುರೇನಸ್ ಅಥವಾ ಸ್ಯಾಟರ್ನ್ ಜುಪಿಟರ್ ಯುರೇನಸ್ ನೆಪ್ಚೂನ್ ಅಂತ ಕೊಟ್ಟು ಇನ್ನೊಂದು ಭೂಮಿಯನ್ನ ಯಾವುದನ್ನೋ ಕೊಟ್ಟು ಇದರಲ್ಲಿ ಯಾವುದರಲ್ಲಿ ಉಂಗುರಗಳು ಇಲ್ಲ ಅಂತ ಕೇಳ್ಬೋದು ಹಾಗಾಗಿ ನಾನಿದು ಕೊಟ್ಟದ್ದು ನಿಮಗೆ ಯಾವುದರಲ್ಲಿ ಇವುಗಳು ಇಷ್ಟರಲ್ಲಿ ಇದೆ ಯುರೇನಸ್ ನೆಪ್ಚೂನ್ ಗುರು ಮತ್ತು ಶನಿ ಇವುಗಳು ನಾಲ್ಕರಲ್ಲಿಯೂ ಉಂಗುರಗಳು ಇದೆ ಆಸ್ ಫಿಲ್ಮ್ ಈಸ್ ರಿಲೇಟೆಡ್ ಟು ಕ್ಯಾಮರಾ ಇನ್ ದ ಸೇಮ್ ಮ್ಯಾನರ್ ಐ ಈಸ್ ರಿಲೇಟೆಡ್ ಟು ವಿಚ್ ಒನ್ ಆಫ್ ದ ಫಾಲೋವಿಂಗ್ ಇದು ಕೆ ಎ ಎಸ್ ಪರೀಕ್ಷೆಯಲ್ಲಿ ಬಂದಿದೆ ಎಫ್ ಡಿ ಎಯಲ್ಲಿಯೂ ಬಂದಿದೆ ಆರ್ ಆರ್ ಬಿ ಅಲ್ಲಿಯೂ ಇದೆ ಪಿ ಎಸ್ ಐ ಅಲ್ಲಿಯೂ ಬಂದಿದೆ ಹಾಗಾಗಿ ನೀವು ನೋಡಿ ಈ ಥರದ ಪ್ರಶ್ನೆಗಳು ಇದು ಯಾವುದರಲ್ಲಿ ಬರ್ತದೆ ಅದೇ ಕ್ವಶನ್ ಪೇಪರು ನೀವು ಆಲೋಚನೆ ಮಾಡಬೇಡಿ ಸೈನ್ಸಿನ ಕಾನ್ಸೆಪ್ಟ್ ಎಲ್ಲ ಪ್ರಶ್ನೆಗಳಲ್ಲೂ ಬರುವಂಥದ್ದು ಎಲ್ಲ ಪ್ರಶ್ನೆ ಪತ್ರಿಕೆಗಳಲ್ಲೂ ನೀವು ನೋಡಬಹುದಾದದ್ದು ಇಲ್ಲಿ ಚಲನಚಿತ್ರವು ಕ್ಯಾಮರಾಗೆ ಸಂಬಂಧಿಸಿದಂತೆ ಕಣ್ಣು ಈ ಕೆಳಗಿನವುಗಳಲ್ಲಿ ಯಾವುದಕ್ಕೆ ಸಂಬಂಧಿಸಿದೆ ಕಣ್ಣಿನ ಭಾಗಗಳನ್ನು ಇಲ್ಲಿ ಕೊಟ್ಟಿದ್ದಾರೆ ಆಪ್ಷನ್ ಎ ಐರಿಸ್ ಆಪ್ಷನ್ ಬಿ ರೆಟಿನಾ ಆಪ್ಷನ್ ಸಿ ಕೆ ಕಾರ್ನಿಯಾ ಕೊಟ್ಟಿದ್ದಾರೆ ಆಪ್ಷನ್ ಡಿ ಕೋನ್ ಕೊಟ್ಟಿದ್ದಾರೆ ನಿಮ್ಮ ಆನ್ಸರ್ ಯಾವುದು ಇಲ್ಲಿ ರೆಟಿನಾ ಇದು ಬೇರೆ ಯಾವುದೋ ಪ್ರಶ್ನೆ ಪತ್ರಿಕೆಯಲ್ಲಿ ನಾನು ಡಿಸ್ಕಸ್ ಮಾಡುವಾಗ ಅದರ ಪ್ರಶ್ನೆ ಬೇರೆ ಥರನೇ ಇತ್ತು ಅಲ್ವಾ ಕ್ಯಾಮರಕ್ಕೆ ಹೋಲಿಸಿದರೆ ಕಣ್ಣಿನ ಯಾವ ಭಾಗವನ್ನು ಇದಕ್ಕೆ ಹೋಲಿಸ್ಬೋದು ಏನೋ ಒಂದು ಕ್ವಶನ್ ಇತ್ತು ಇಲ್ಲಿ ರೆಟಿನಾ ನಿಮ್ಮ ಆನ್ಸರ್ ಹಾಗಾದರೆ ಐರಿಸು ಒಂದ್ಸತಿ ನೆನಪಿಸಿಕೊಳ್ಳಿ ಕಣ್ಣಿನ ಬಣ್ಣಕ್ಕೆ ಕಾರಣವಾದದ್ದು ಕೃಷ್ಣಪಟಲ ಇನ್ನೊಂದು ಕಾರ್ನಿಯಾ ಕೇಳಿದ್ದು ಕಾರ್ನಿಯಾ ಎಂಥದ್ದು ಇಲ್ಲಿ ಕಣ್ಣಿನ ಹೊರಭಾಗದಲ್ಲಿರುವಂತಹ ಪಾರದರ್ಶಕ ಪದರ ನೀವು ಕಣ್ಣಿನ ಆಪರೇಷನ್ ಆಯಿತು ಅಥವಾ ಕಣ್ಣಿಗೆ ಏನು ಪರೆ ಬಂದಾಗ ಆಪರೇಷನ್ ಆಯಿತು ಅಂತೆಲ್ಲ ಹೇಳ್ತಾರಲ್ಲ ಅದು ಈ ಕಾರ್ನಿಯಾದ ಮೇಲೆ ಪರೆ ಬರುವುದು ಕಾರ್ನಿಯಾ ಅಪಾರದರ್ಶಕ ಆಗುವುದು ಅದನ್ನು ಕ್ಲೀನ್ ಮಾಡುವಂಥದ್ದಿರ್ಬೋದು ಅಥವಾ ಅದನ್ನು ರಿಮೂವ್ ಮಾಡಿ ಬೇರೆಯವರ ಕಾರ್ನಿಯವನ್ನು ಹಾಕೋದು ಇರ್ಬೋದು ನೆಕ್ಸ್ಟ್ ಅದು ಕೂಡ ಪರೀಕ್ಷೆ ಕೇಳುವಂಥದ್ದು ಪೊರೆ ಬಂದಾಗ ತೆಗೆಯೋದು ಯಾವ ಭಾಗವನ್ನು ಅಂತ ಕೇಳುವಂಥದ್ದು ಅದು ಕಾರ್ನಿಯಾ ನೆನಪಿಟ್ಕೊಳ್ಳಿ ಇನ್ನೊಂದು ಕೋನ್ ಕೋನ್ ಯಾವುದಕ್ಕೆ ಸಂಬಂಧಪಟ್ಟದ್ದು ನಮಗೆ ಕೋನ್ ಮತ್ತು ರಾಡ್ಸ್ ಅದು ರೆಟಿನಾದಲ್ಲಿರುವಂತಹ ಕೋಶಗಳು ಬಣ್ಣಗಳು ಮತ್ತು ಬೆಳಕನ್ನೆಲ್ಲ ಗ್ರಹಿಸಲಿಕ್ಕೆ ಇರುವಂತಹ ಕೋಶಗಳು ಅದು ಒಂದು ಇಡೀ ಪೂರ್ತಿ ಒಂದು ಭಾಗ ಅಂತ ತಗೊಳ್ಳಿಕ್ಕೆ ಆಗೋದಿಲ್ಲ ಅದು ಕೋಶಗಳು ಮಲೇರಿಯಾ ಈಸ್ ಕಾಸ್ಡ್ ಬೈ ವೈರಸ್ ಬ್ಯಾಕ್ಟೀರಿಯಾ ಫಂಗಸ್ ನನ್ ಆಫ್ ದಿ ಅಬೋವ್ ಮಲೇರಿಯಾವನ್ನು ಉಂಟು ಮಾಡುವಂಥದ್ದು ಯಾವುದು ವೈರಸ್ಸು ಬ್ಯಾಕ್ಟೀರಿಯಾ ಶಿಲೀಂಧ್ರ ಇವುಗಳಲ್ಲಿ ಯಾವುದು ಅಲ್ಲ ಆನ್ಸರ್ ಯಾವುದು ನಿಮ್ಮದು ಇವುಗಳಲ್ಲಿ ಯಾವುದು ಅಲ್ಲ ಯಾಕಂದ್ರೆ ಅದು ಏಕಕೋಶ ಜೀವಿಯಿಂದ ಪ್ಲಾಸ್ಮೋಡಿಯಮ್ ಗುಂಪಿನ ಜೀವಿಗಳಿಂದ ಅದು ಬರುವಂಥದ್ದು ಫಾಲ್ಸಿಫಾರ್ಮ್ ಇರ್ಬೋದು ಪ್ಲಾಸ್ಮೋಡಿಯಂ ಫಾಲ್ಸಿಫಾರ್ಮ್ ಅಥವಾ ಪ್ಲಾಸ್ಮೋಡಿಯಂ ವೈವ್ಯಾಕ್ಸ್ ಅವುಗಳೆರಡರಲ್ಲಿ ಯಾವುದು ಇರಬಹುದು ಅರ್ಥ ಆಯ್ತಾ ಅದು ಏಕಕೋಶ ಜೀವಿಗಳು ಹಾಗಾಗಿ ನನ್ನ ಅಪ್ಪಯಬೋ ನಿಮ್ಮ ಆನ್ಸರ್ ವೆರಿಸ್ ಸರಿಸ್ಕಾ ಬರ್ಡ್ ಸ್ಯಾಂಕ್ಚುರಿ ಸಿಚುಯೇಟೆಡ್ ಅಂದರೆ ಇಲ್ಲಿ ಸರಿಸ್ಕಾ ಪಕ್ಷಿಧಾಮ ಎಲ್ಲಿ ಇದೆ ಅಂತ ಪ್ರಶ್ನೆ ಜೈಪುರ್ ಉದಯಪುರ್ ಅಜ್ಮೇರ್ ಇನ್ನೊಂದು ಅಲ್ವಾರ್ ಅಂತ ಕೊಟ್ಟಿದ್ದಾರೆ ಇಲ್ಲಿ ಯಾವುದು ನಿಮ್ಮ ಆನ್ಸರ್ ಇಲ್ಲಿ ಸರಿಸ್ಕಾ ನೆನಪಿಟ್ಕೊಳ್ಳಿ ಪಕ್ಷಿಧಾಮ ಇಲ್ಲಿ ಅಲ್ವಾರ್ ನಿಮ್ಮ ಆನ್ಸರ್ ಎಲ್ಲಿರುವುದು ಇದು ರಾಜಸ್ಥಾನದಲ್ಲಿರುವುದು ಸರಿಸ್ಕಾ ಪ್ಲೇಸ್ ಇರುವುದು ರಾಜಸ್ಥಾನದಲ್ಲಿ ಇದರ ಒಂದು ಇನ್ನೊಂದು ವಿಶೇಷತೆ ಇಲ್ಲಿ ತುಂಬ ಬಯೋಡೈವರ್ಸಿಟಿಯ ಅಂದರೆ ಏನು ಬಹಳಷ್ಟು ಜೀವ ವೈವಿಧ್ಯಗಳು ಇಲ್ಲಿ ಕಂಡುಬರುವಂತಹ ಪ್ರದೇಶ ಇದು ಯಾವುದು
ರಾಜಸ್ಥಾನದ ಅಲ್ವಾರಿಸ್ ಪ್ರದೇಶ. ಅಲ್ಲಿಯೇ ಏನೋ ಟೈಗರ್ ಇದರೂ ಇದೆ. ಹಾಗಾಗಿ ನೆಕ್ಸ್ಟ್ 56ನೇ ಪ್ರಶ್ನೆ ಇದರಲ್ಲಿ ಏನು ಬಂದಿದೆ, ಎ 20 ಲೀಟರ್ ಮಿಕ್ಸ್ಚರ್ ಆಫ್ ವೈನ್ ಆ್ಯಂಡ್ ವಾಟರ್ ಕಂಟೇನ್ಸ್ 10% ಆಫ್ ವಾಟರ್. ಓಕೆ, ವೈನ್ ಆ್ಯಂಡ್ ವಾಟರ್ ಇನ್ ಮಿಕ್ಸ್ಚರ್, ಅದರಲ್ಲಿ 10% ವಾಟರ್ ಇದೆ. ಹೌ ಮಚ್ ಮೋರ್ ವಾಟರ್ ಶುಡ್ ಬಿ ಆ್ಯಡೆಡ್ ಟು ಇಟ್ ಸೋ ದ್ಯಾಟ್ ಇಟ್ಸ್ ಪರ್ಸೆಂಟೇಜ್ ವಿಲ್ ಬಿ 12.5% ಇನ್ ದ ಮಿಕ್ಸ್ಚರ್. ವೈನ್ ಮತ್ತು ನೀರಿನ 70 ಲೀಟರ್ ಮಿಶ್ರಣವು 10% ನೀರನ್ನು ಹೊಂದಿರ್ತದೆ. ಹಾಗಾದರೆ ಇದಕ್ಕೆ 12.5% ಆಗಬೇಕಿದ್ರೆ ನೀವು ಎಷ್ಟು ಹೆಚ್ಚು ನೀರನ್ನು ಸೇರಿಸಬೇಕು? ಇದು ಕೂಡ ಹಾಗೆ ಬಹಳ ಸರಳವಾದ ಲೆಕ್ಕ. ನೋಡುವಾಗ ನಿಮಗೆ ಸ್ವಲ್ಪ ಉದ್ದ ಕಾಣಿಸ್ತದೆ, ಏನೋ ಕನ್ಫ್ಯೂಸಿಂಗ್ ಅಂತ ಅನ್ನಿಸ್ತದೆ, ಏನು ಟೆನ್ಷನ್ ಆಗಬೇಡಿ. ನೀವು ಫಸ್ಟ್ ಏನು ಮಾಡಬೇಕು, 70 ಲೀಟರಿನಲ್ಲಿ 10% ಅಂದರೆ ಎಷ್ಟು, 7 ಲೀಟರ್. ಅರ್ಥ ಆಯ್ತಾ? ಅಂದರೆ ನೀವು ಫಸ್ಟ್ ತಕ್ಕೊಂಡ ಎ ಸೊಲ್ಯೂಷನ್ನಲ್ಲಿ ಏನು 70 ಲೀಟರಿನಲ್ಲಿ 10% ಅಂದರೆ 7 ಲೀಟರಿನಷ್ಟು ಏನಿದೆ ನೀರಿನ ಅಂಶ ಇದೆ. ಓಕೆ, ಇನ್ನೊಂದು 12.5% ಆಗಬೇಕು ಅಂದರೆ 100ರಲ್ಲಿ 12.5% 70 ಲೀಟರ್ನಲ್ಲಿ ಆದರೆ ಎಷ್ಟಾಗಬೇಕು? ಅಲ್ಲಿ 8.75 ಲೀಟರ್ ನಿಮಗೆ ಬರುವುದು. 100ನೇ 12.5 ಅಂದರೆ 12.5% ಗುಣಿಸು 70ರಲ್ಲಿ ಎಷ್ಟು? ಎಷ್ಟು ಈಸಿ ಲೆಕ್ಕ ಅಲ್ಲ, ಕಷ್ಟ ಖಂಡಿತ ಅಲ್ಲ. ಇಲ್ಲಿ ನಿಮಗೆ ಆನ್ಸರ್ ನೋಡುವಾಗ ಅದು ಹೇಗೆ ಅಂತ ಕಾಣ್ತದೆ. ಇಲ್ಲಿ 1 ಲೀಟರ್, 2 ಲೀಟರ್, 5 ಲೀಟರ್, 9 ಲೀಟರ್ ಅಂತ ಆಪ್ಷನ್ ಕೊಟ್ಟಿದ್ದಾರೆ. ಆ್ಯಕ್ಚುಲಿ ನೀವೀಗ ಈ ಥರ ಇದ್ದಾಗ ಏನು ಮಾಡಬೇಕು, ನಿಯರೆಸ್ಟಿಗೆ ನೀವು ಟಿಕ್ ಹಾಕಿ ಬಿಡಬೇಕು. ಯಾವ ನಿಯರೆಸ್ಟ್ ಯಾವುದರಲ್ಲಿ 9 ಅಲ್ವಾ, 8.75 ಈಗ ಹತ್ತಿರದ್ದು 9, ಹಾಗಾಗಿ ನೀವು 9 ಅನ್ನು ಹಾಕಿದರೆ. ವಿಚ್ ವಿಟಮಿನ್ ಈಸ್ ರೆಸ್ಪಾನ್ಸಿಬಲ್ ಫಾರ್ ಕ್ಲಾಟಿಂಗ್ ಆಫ್ ಬ್ಲಡ್, ಇದು ರಕ್ತ ಹೆಪ್ಪುಗಟ್ಟಲಿಕ್ಕೆ ಯಾವ ವಿಟಮಿನ್ ಕಾರಣವಾಗಿದೆ? ನಾನು ಇದನ್ನೆಲ್ಲ ವಿವರಣೆಯಲ್ಲಿ ಕೊಟ್ಟಿದ್ದೇನೆ. ಪೋಷಕಾಂಶಗಳು ಪಾಠದ 2ನೇದಲ್ಲಿ ಯಾವುದು ವಿಟಮಿನ್ಗಳು ಅಂತ ಕೊಟ್ಟಿದ್ದೇನಲ್ಲ, ಒಂದು ವಿಡಿಯೋ ಫುಲ್ ವಿಟಮಿನ್ಗಳ ಬಗ್ಗೆನೇ ಇದೆ. ಖಂಡಿತವಾಗಿ ನೀವು ಅದನ್ನು ನೋಡಲೇಬೇಕು, ಯಾಕಂದರೆ ಅದರ ಪ್ರಶ್ನೆಗಳು ನಿಮಗೆ ಎಲ್ಲ ಪರೀಕ್ಷೆಗಳಲ್ಲಿ ಕೇಳುವಂಥದ್ದು. IAS ಇರ್ಬೋದು, KAS ಇರ್ಬೋದು, PDO ಇರ್ಬೋದು, RRB ಯಾವ ಪರೀಕ್ಷೆಗಾದರೂ ಅದು ಖಂಡಿತ ಬರುವಂಥದ್ದಾಗಿರ್ತದೆ. ಹಾಗಾಗಿ ಅದರ ಲಿಂಕನ್ನು ನಾನು ಇಲ್ಲಿ ಕೊಟ್ಟಿದ್ದೇನೆ, ಖಂಡಿತವಾಗಿ ಅದನ್ನು ನೋಡಬೇಕು ನೀವು. ಇಲ್ಲಿ ಯಾವುದು ಆನ್ಸರ್, ಯಾವುದು ವಿಟಮಿನ್ ಕೆ. ಹಾಗಾದರೆ ವಿಟಮಿನ್ ಎ ಯಾವುದಕ್ಕೆ? ಇದು ಕಣ್ಣಿನ ತೊಂದರೆಗೆ, ಕಣ್ಣಿನ ಎಲ್ಲ ಚೆನ್ನಾಗಿ ವರ್ಕ್ ಮಾಡಬೇಕು, ಕಣ್ಣು ಚರ್ಮ ಎಲ್ಲ ಚೆನ್ನಾಗಿ ವರ್ಕ್ ಮಾಡಬೇಕಿದ್ರೆ, ಇರುಳು ಕುರುಡುತನವನ್ನು ವಿರೋಧಿಸಲಿಕ್ಕೆ ಯಾವುದು ಬೇಕು? ವಿಟಮಿನ್ ಎ ಬೇಕು. ಬಿ ಬೇರೆ ಬೇರೆ. ಇನ್ನು ವಿಟಮಿನ್ ಇ ಯಾವುದಕ್ಕೆ? ಇದು ಬಂಜೆತನ ನಿವಾರಣೆಗೆ ಬೇಕು. ಓಕೆ, ವಾಟ್ ಈಸ್ ಬೆಸ್ಟ್ ಸೋರ್ಸ್ ಆಫ್ ವಿಟಮಿನ್ ಎ? ನೋಡಿ, ಅದೇ ಪ್ರಶ್ನೆ ಪತ್ರಿಕೆಯಲ್ಲಿ ಮತ್ತೊಂದು ಪ್ರಶ್ನೆ ಅದಕ್ಕೆ ಸಂಬಂಧಪಟ್ಟೇ ಬಂದಿದೆ. ವಿಟಮಿನ್ ಎಯ ಉತ್ತಮ ಮೂಲ ಯಾವುದು? ಇಲ್ಲಿ ಲೆಮನ್, ಗ್ರೇಪ್ಸ್, ಆಮ್ಲ, ಕ್ಯಾರೆಟ್ ಕೊಟ್ಟಿದ್ದಾರೆ. ನಿಂಬೆ, ದ್ರಾಕ್ಷಿ, ಆಮ್ಲ ಹೇಳಿದ್ದು, ನೆಲ್ಲಿಕಾಯಿಯನ್ನು, ಕ್ಯಾರೆಟ್. ಆನ್ಸರ್ ಯಾವುದು ನಿಮ್ಮದು? ಕ್ಯಾರೆಟ್. ನಾನು ಅದರಲ್ಲಿ ಕರೆಕ್ಟಾಗಿ ವಿವರಣೆ ಕೊಟ್ಟಿದ್ದೇನೆ ನಿಮಗೆ ಆ ವಿಡಿಯೋದಲ್ಲಿ, ಖಂಡಿತ ನೋಡಿ ಅದನ್ನು. ಕ್ಯಾರೆಟ್ ಹಳದಿ ಬಣ್ಣ ಇದೆ, ಹಳದಿ ಬಣ್ಣ ಇರುವಂತಹ ಹಣ್ಣು ಮತ್ತು ತರಕಾರಿಗಳಲ್ಲಿ ಏನಿದೆ? ಪ್ರೋವಿಟಮಿನ್ ಎ ಇದೆ ಅಲ್ವಾ. ಎ ರೇಡಿಯಾಕ್ಟಿವ್ ಸಬ್ಸ್ಟೆನ್ಸ್ ಎಮಿಟ್ಸ್, ಒಂದು ವಿಕಿರಣಶೀಲ ಧಾತು ಏನನ್ನು ಹೊರಸೂಸ್ತದೆ ಅಂತ ಕೇಳಿದ್ದಾರೆ. ವಿಕಿರಣಶೀಲ ಧಾತು ಅಂದರೆ ಏನು? ಇದು ತನಗೆ ತಾನಾಗಿಯೇ ವಿಕಿರಣಗಳನ್ನು ಹೊರಸೂಸಿ ಹೊಸ ಬೀಜಗಳಾಗಿ ಉತ್ಪನ್ನ ಆಗುವಂಥದ್ದು. ಅಂದರೆ ರೆಡಾನ್, ರೇಡಿಯೋ ಆಕ್ಟಿವ್ ಎಲಿಮೆಂಟ್, ಇದು ಏನು ಮಾಡ್ತದೆ ಕಾಲಕ್ರಮೇಣ, ಅದಕ್ಕೆಲ್ಲ ಅರ್ಧಾಯುಷ್ಯ ಅಂತೆಲ್ಲ ನಾವು ಯಾವುದು ವಿಡಿಯೋದಲ್ಲಿ ಸ್ವಲ್ಪ ವಿವರಣೆ ನೋಡಿದ್ದೇವೆ. ಸಾಕಷ್ಟು ವಿವರಣೆಯನ್ನು ನಾನು ಇನ್ನೊಂದು ಅದಕ್ಕೋಸ್ಕರ ಒಂದು ವಿಡಿಯೋ ಮಾಡ್ತೇನೆ ನಾನು, ಅದರಲ್ಲಿ ಬಹಳಷ್ಟು ವಿಷಯಗಳು ನಿಮಗೆ ಹೇಳುವಂಥದ್ದು ಇದೆ. ಸಂಕ್ಷಿಪ್ತವಾಗಿ ಹೇಳಬೇಕು ಅಂದರೆ, ಕೆಲವು ಭಾರ ಅಣುಗಳು ಅಂದರೆ ದೊಡ್ಡ ಅಣುಗಳಲ್ಲಿ ಕೆಲವು ಅಣುಗಳು ಅಥವಾ ಕಾರ್ಬನಿನಲ್ಲಿ ಕೂಡ, carbon-14 ವಿಕಿರಣಶೀಲ ಆಯಿತಾ, ಅದು ಇರುವಂಥದ್ದು ಕಡಿಮೆ. ಆದರೆ ವಿಕಿರಣಶೀಲ ಧಾತುಗಳು ಏನಾಗ್ತವೆ ಅಂದರೆ, ಅವು ಇಲೆಕ್ಟ್ರಾನ್ಗಳ ಇದು ಕೆಲವು ಕಿರಣಗಳನ್ನು ಹೊರಸೂಸ್ತಾ, ಆ ಕಿರಣಗಳಿಗೆ ವ್ಯಾಲ್ಯೂಸ್ ಇದೆ, ಕಿರಣಗಳನ್ನು ಹೊರಸೂಸ್ತಾ ಅದು ಹೊಸ ಬೀಜವಾಗಿ ಪರಿವರ್ತನೆ ಆಗ್ತದೆ, ಅದು ಹೊಸದೇ ಒಂದು ಬೀಜ ಆಗಿರ್ತದೆ. ಇದನ್ನು ನಾವೇನಂತ ಕರೆಯೋದು, ರೇಡಿಯೋ ಆಕ್ಟಿವ್ ಎಲಿಮೆಂಟ್ಸ್ ಅಂತ ಕರೆಯೋದು, ಅಥವಾ ವಿಕಿರಣಶೀಲ ಧಾತುಗಳು ಅಂತ ಕರೀತೇವೆ. ರೇಡಿಯಮ್ ಯುರೇನಿಯಮ್ನಲ್ಲಿಯೂ ಇದೆ. ಓಕೆ, ಈಗ ಇದರಲ್ಲಿ ಕೇಳಿದ್ದೇನು, ಯಾವುದೆಲ್ಲ ಪಾರ್ಟಿಕಲ್ಸ್ ಅನ್ನೋದು ಎಮಿಟ್ ಮಾಡ್ತದೆ ಅಂತ. ಆಲ್ಫಾ ಪಾರ್ಟಿಕಲ್ಸ್, ಬೀಟಾ ಪಾರ್ಟಿಕಲ್ಸ್, ಗಾಮಾ ಪಾರ್ಟಿಕಲ್ಸ್, ಆಲ್ ಆಫ್ ದೀಸ್. ಇಲ್ಲಿ ಆನ್ಸರ್ ಯಾವುದು ನಿಮ್ಮದು? ಆಲ್ ಆಫ್ ದೀಸ್. ಅಂದರೆ ಒಂದೇ ಧಾತು ಎಲ್ಲವನ್ನು ಹೊರಸೂಸೋದಲ್ಲ, ಒಂದೊಂದು ಒಟ್ಟಿನಲ್ಲಿ ಇಲ್ಲಿ
ವಿಕಿರಣಶೀಲ ಧಾತುಗಳು ಆಲ್ಫಾ ಕಣಗಳನ್ನು ಹೊರಸೂಸಬಹುದು, ಬೀಟಾ ಇರ್ಬೋದು, ಗಾಮಾ ಇರ್ಬೋದು ಅಂತ ಅರ್ಥ ಆಯ್ತಾ. ಇನ್ನೊಂದು ಪುನಃ ಲೆಕ್ಕ ಬಂದಿದೆ ಇಲ್ಲಿ, ಏನು ಕಷ್ಟದ್ದಲ್ಲ ಇದು. ದ ಡಿಸ್ಟೆನ್ಸ್ ಫ್ರಮ್ ದ ಸನ್ ಟು ದ ಅರ್ತ್ ಈಸ್ 93.15 million miles. ಸೂರ್ಯನಿಂದ ಭೂಮಿಗೆ ಇರುವಂತಹ ದೂರ ಎಷ್ಟು? 93.15 million miles. ಓಕೆ ಸರಿ. ಇಫ್ ದ ಸ್ಪೀಡ್ ಆಫ್ ಲೈಟ್ ಈಸ್ 186,300 miles per second, ಬೆಳಕಿನ ವೇಗ 186,300 miles per second ಆಗಿದ್ದರೆ, ಇಲ್ಲಿಯೂ ಮೈಲಿಯೇ ಕೊಟ್ಟಿದ್ದಾರೆ ಹಾಗಾಗಿ ತಲೆಬಿಸಿ ಇಲ್ಲ ನಿಮಗೆ, ಮೈಲ್ ಪರ್ ಸೆಕೆಂಡ್ ಆಗಿದ್ದರೆ ಬೆಳಕು ಭೂಮಿಯನ್ನು ಸೂರ್ಯನಿಂದ ತಲುಪಲು, ಅಂದರೆ ಭೂಮಿ ಸೂರ್ಯನಿಂದ ಹೊರಟ ಬೆಳಕು ಭೂಮಿಗೆ ತಲುಪಲಿಕ್ಕೆ ಎಷ್ಟು ಸಮಯ ಬೇಕಾಗ್ತದೆ? ಬಹಳ ಸರಳವಾದಂತಹ ಒಂದು ಲೆಕ್ಕಾಚಾರ ಇದು, ಏನೂ ಟೆನ್ಷನ್ ಇಲ್ಲ. ಆಗಲೇ ಹೇಳಿದ್ದೇನೆ ನಾನು, ದೂರ ಭಾಗಿಸು ಕಾಲ ಅಂತೆಲ್ಲ ಹೇಳಿದ್ದೇನಲ್ಲ, ಇಲ್ಲಿ ವೇಗ ಕೊಟ್ಟಿದ್ದಾರೆ ಅಷ್ಟೇ ವ್ಯತ್ಯಾಸ. ಆನ್ಸರ್ ಯಾವುದು ಇಲ್ಲಿ? 0.0005. ಇಲ್ಲಿ ನೀವೇನು ಮಾಡುದು, ಭಾಗಿಸಿದ್ರೆ ಆಯ್ತು. ಯಾವುದಕ್ಕೆ? ಯಾವುದು ಇಲ್ಲಿ ದೂರ ಕೊಟ್ಟಿದ್ದಾರಲ್ಲ, ದೂರ ಭಾಗಿಸು ವೇಗವನ್ನು, ವೇಗದಿಂದ ಭಾಗಿಸಿದ್ರೆ ನಿಮಗಲ್ಲಿ ಏನು ಸಿಕ್ಕಿತು? ಕಾಲ ಸಿಕ್ಕಿತು ಅಲ್ವಾ. ಇಲ್ಲಿ 93.15 ಭಾಗಿಸು 186,300 ಭಾಗಿಸಿದ್ರೆ ನಿಮಗೆ 0.0005 ಹಾಕಿದ ನಂತರ 5 seconds ಆಯ್ತಾ. ದ ಕಾಪರ್ ಮೈನ್ಸ್ ಆರ್ ಲೊಕೇಟೆಡ್ ಇನ್ ವಿಚ್ ಆಫ್ ದ ಫಾಲೋಯಿಂಗ್ ಪ್ಲೇಸಸ್? ಇಲ್ಲಿ ಯಾವುದು? ಖೇತ್ರಿಯಲ್ಲಿರುವಂಥದ್ದು, ತಾಮ್ರದ ಗಣಿ ಇರುವುದು ಖೇತ್ರಿಯಲ್ಲಿ. ಇಲ್ಲಿ ಕರಣ್ಪುರ ಇದೆಯಲ್ಲ, ಇದು ಕೂಡ ತುಂಬ ಫೇಮಸ್ ಪ್ಲೇಸ್. ಯಾವುದಕ್ಕೆ? ಕಾಟನ್ನು, ಬಾರ್ಲಿ, ವೀಟ್ ಇತ್ಯಾದಿ ಏನು ಕ್ರಾಪ್ಸ್ ಇದೆಯಲ್ಲ, ತುಂಬ ಚೆನ್ನಾಗಿ ಬೆಳೆಯುವಂತಹ ಪ್ರದೇಶ, ಅದು ಹೆಚ್ಚು ಬೆಳೆಯುವಂಥದ್ದು. ಪಲಮವು ಯಾವುದಕ್ಕೆ? ಬಯೋಡೈವರ್ಸಿಟಿಗೆ. ರಾಮಗಿರಿ ಸಿಲ್ಕ್ ಟ್ರೇಡರ್ಗೆ, ಅದು ತುಂಬ ಫೇಮಸ್ ಅಲ್ಲಿ ಆಂಧ್ರದಲ್ಲಿರುವಂಥದ್ದು. ಅದರಲ್ಲಿ 69ನೇ ಪ್ರಶ್ನೆ ಏನಿದೆ? ಇನ್ ದ ಫಾಲೋಯಿಂಗ್ ಕ್ವೆಶನ್ ಫೈಂಡ್ ದ ಒನ್ ಆಫ್ ವಿಚ್ ಡಿಫರೆಂಟ್ ಫ್ರಮ್ ದ ಅದರ್ 3. ಇಲ್ಲಿ ಕೆಳಗಿನ ಪ್ರಶ್ನೆಯಲ್ಲಿ, ಅಂದರೆ ಇರುವಂತಹ ವಿಷಯಗಳನ್ನು ಕೊಟ್ಟದಲ್ಲಿ, ಇತರ ಮೂರಕ್ಕಿಂತ ಭಿನ್ನವಾದುದನ್ನು ಕಂಡುಹಿಡಿಯಿರಿ ಅಂತ. ಅಲ್ಲಿ ಕೊಟ್ಟದ್ದೇನನ್ನ? ಉಸಿರಾಟ, ಈಜು, ನೃತ್ಯ, ಆಡಿಸುವಿಕೆ, ಆಡುವುದು, ಪ್ಲೇಯಿಂಗ್ ಅನ್ನು ಹೇಳಿದ್ದಾರೆ. ಇಲ್ಲಿ ಯಾವುದು ಆನ್ಸರ್ ಯಾವುದು ನಿಮ್ಮದು? ರೆಸ್ಪೈರಿಂಗ್ ಅಥವಾ ಉಸಿರಾಟ. ಯಾಕೆ ಉಸಿರಾಟ? ಯಾಕೆ ಉಸಿರಾಟ ಒಂದು ಜೈವಿಕ ಕ್ರಿಯೆ, ನಮ್ಮ ದೇಹದಲ್ಲಿ ನಡೆಯುವಂತಹ ಕ್ರಿಯೆ. ಸ್ವಿಮ್ಮಿಂಗ್ ಅದು ಆಟೋಮೆಟಿಕ್ ಆಗ್ತಾ ಇರುವಂಥದ್ದು, ಸ್ವಿಮ್ಮಿಂಗ್ ಆಗಲ್ಲ, ನೀವು ಈಜಲಿಕ್ಕೆ ಹೋಗಿ ಈಜುದು. ಡಾನ್ಸ್ ನೀವು ಮಾಡುವಂಥದ್ದು, ಆಟ ಕೂಡ ನೀವು ಆಡಲಿಕ್ಕೆ ಹೋಗಿ ನಿಮ್ಮ ಎಲ್ಲ ದೇಹದ ಅಂಗಾಂಗಗಳು ಸೇರಿ ಮಾಡುವಂಥದ್ದು. ಇಲ್ಲಿ ಉಸಿರಾಟ ಯಾಕೆ ಪ್ರತ್ಯೇಕ ಹೇಳಿದರೆ, ಅದು ಒಂದು ಫುಲ್ ಅಂಗವ್ಯೂಹ ಅಲ್ಲಿ ಸೇರಿ ಆಗ್ತದೆ ಕೆಲಸ ಆಯ್ತಾ, ದೇಹದ ಒಳಗಿನ ಕ್ರಿಯೆ. ವಿಚ್ ಇಸ್ ದ ನ್ಯಾಷನಲ್ ಬರ್ಡ್ ಆಫ್ ಇಂಡಿಯಾ? ಯಾವುದು ಆನ್ಸರ್? ಪೀಕಾಕ್ ಗೊತ್ತಿದೆ ನಿಮಗೆ, ಅದಕ್ಕೆ ಜೈವಿಕ ಹೆಸರೇನು ಕೊಟ್ಟಿದ್ದಾರೆ? ಪಾವೋ ಕ್ರಿಸ್ಟೇಟಸ್ ಅಂತ ಕೊಟ್ಟಿದ್ದಾರೆ. ವೆನ್ ವಾಸ್ ದ ಹ್ಯಾಲಿ ಕಾಮೆಟ್ ಲಾಸ್ಟ್ ಸೀನ್? ಕೊನೆಯಲ್ಲಿ ಹ್ಯಾಲಿ ಧೂಮಕೇತು ಕೊನೆಯ ಬಾರಿ ಯಾವಾಗ ಕಂಡಿತ್ತು? ಇದು 72 ವರ್ಷಕ್ಕೊಂದ್ಸತಿ ಭೂಮಿಗೆ ಕಾಣಿಸುವುದೆಲ್ಲ ಗೊತ್ತಿದೆ ಅಲ್ಲ, 1986ರಲ್ಲಿ. ಇದು GPSTR ಪರೀಕ್ಷೆಯಲ್ಲಿ ಫಸ್ಟ್ ಕ್ವಶನ್ನೇ ಯಾವುದೊಂದು ಪೇಪರಲ್ಲಿ ನೋಡಿದ್ದೇನೆ, ಹಾಗಾಗಿ ಎಲ್ಲದಕ್ಕೂ ಬರುವಂಥದ್ದು. ನೆಕ್ಸ್ಟ್ ಯಾವಾಗ ಬರ್ತದೆ ಅಂತ ಕೂಡ ಕೇಳ್ಬೋದು, ಅದು 2061ರಲ್ಲಿ. ವೇರ್ ಈಸ್ ಬಾಬಾ ಅಟಾಮಿಕ್ ಸೆಂಟರ್ ಲೊಕೇಟೆಡ್? ಬಾಬಾ ಪರಮಾಣು ಕೇಂದ್ರ ಎಲ್ಲಿರುವಂಥದ್ದು ಅಂತ. ಇದು ಮುಂಬೈ, ಕೋಟಾ, ಪುಣೆ, ಬೆಂಗಳೂರು. ನಿಮಗೆ ಗೊತ್ತಿರುವಂತಹ ಆನ್ಸರ್ ರಿಪೀಟ್ ಆಗುವಂಥದ್ದು ಇದು ಮುಂಬೈ. ಆರ್ನಿಥಾಲಜಿ ಇಸ್ ಅ ಸೈನ್ಸ್ ಆಫ್, ನೋಡಿ ಇಲ್ಲಿ ಇಂಗ್ಲೀಷಲ್ಲಿ ಕೇಳುವಾಗ ನಿಮಗೆ ಕಷ್ಟ, ಇದನ್ನೇ ನೀವು ಕನ್ನಡದಲ್ಲಿ ಪ್ರಶ್ನೆ ಕೇಳುವಾಗ ಹೇಗೆ ಕೇಳ್ತಾರೆ? ಪಕ್ಷಿ ವಿಜ್ಞಾನವು, ಪಕ್ಷಿ, ಜಲಚರ, ಪಳೆಯುಳಿಕೆ, ರೇಷ್ಮೆ ಹುಳ, ಎಷ್ಟು ಈಸಿ ನಿಮಗೆ ಅಲ್ವಾ. ಬಟ್ ನಿಮಗೆ ಆರ್ ಅರ್ಬಿಯಲ್ಲಿ ನಿಮಗೆ ಇಂಗ್ಲೀಷಲ್ಲೇ ಪ್ರಶ್ನೆ, ಇಂಗ್ಲೀಷ್ ಅಥವಾ ಹಿಂದಿಯಲ್ಲಿ ಇರ್ತದೆ, ಹಾಗಾಗಿ ಇದನ್ನು ನೀವು ನೆನಪಿಟ್ಕೊಳ್ಬೇಕು. ಯಾವುದು? ಬರ್ಡ್ಸ್. 5 liters sulfuric acid of 100% purity is mixed in 5 liters of sulfuric acid of 20% purity. What is the strength of acid in the mixture? Now, ಲೆಕ್ಕಗಳು ಬಂತು ಅಂತ ಟೆನ್ಷನ್ ಆಗಬೇಡಿ, ಇದು ಕೂಡ ಬಹಳ ಸರಳವಾದ. 100% ಶುದ್ಧತೆಯ 5 liters ಸಲ್ಫ್ಯೂರಿಕ್ ಆಮ್ಲವನ್ನು 5 liters ಸಲ್ಫ್ಯೂರಿಕ್ ಆಮ್ಲದಲ್ಲಿ 20% ಶುದ್ಧತೆಯೊಂದಿಗೆ ಬೆರೆಸಲಾಗ್ತದೆ. ಅಂದರೆ 20%
ಶುದ್ಧತೆ ಇರುವಂಥದ್ದು ಅಂದರೆ 20% ಸೊಲ್ಯೂಷನ್ ಅಂತ ಕರಿತೇವೆ. ಸಲ್ಫ್ಯೂರಿಕ್ ಆಸಿಡ್ನ 20% ಸೊಲ್ಯೂಷನನ್ನು 100% 5 ಲೀಟರ್ ಸೊಲ್ಯೂಷನ್ನೊಟ್ಟಿಗೆ ಸೇರಿಸಿದೆ ಅಂತ ಅಷ್ಟೇ. ಆಗ ಮಿಶ್ರಣದಲ್ಲಿರುವ ಆಮ್ಲದ ಶಕ್ತಿ ಎಷ್ಟಾಗ್ತದೆ? ಇಲ್ಲಿ ಆಪ್ಷನ್ ಏನು? 50%, 52.5%, 57.5%, 60%. ನೀವು ಲೆಕ್ಕ ಹಾಕಿ ಆಗಿರ್ಬೋದು ಈಗ ಅಲ್ವಾ, 60% ಹೇಗೆ ಬಂದದ್ದು? ಸೊಲ್ಯೂಷನ್ ಎ ತಕ್ಕೊಳ್ಳಿ, ಇದು ಎಷ್ಟು ಲೀಟರ್ ತಗೊಂಡಿದೆ? 5 ಲೀಟರ್ ತಗೊಂಡಿದೆ. ಇದರ ಪ್ಯೂರಿಟಿ ಎಷ್ಟು? 100%, ಅಂದರೆ ಸಲ್ಫ್ಯೂರಿಕ್ ಆಸಿಡ್ 100% ಅದರಲ್ಲಿ ಇದೆ. ಓಕೆ, 5 ಲೀಟರು ಇದೆ. ಸೊಲ್ಯೂಷನ್ ಬಿಯಲ್ಲಿ 5 ಲೀಟರ್ ಇದೆ, ಅದರಲ್ಲಿ ಪರ್ಸೆಂಟೇಜ್ ಎಷ್ಟಿರೋದು? 20%. 20% ಅಂದರೆ ಆಗಲೇ ನಾನು ಹೇಳಿದೆ ಹೇಗೆ ಮಾಡಬೇಕು ಅಂತ. 100ರಲ್ಲಿ 20%, 20/100 × 5 ಮಾಡಿದರೆ ನಿಮಗೇನು ಬಂತು? ಒಂದು ಆನ್ಸರ್ ಬಂತು ಅಲ್ವಾ. ಹಾಗಾದರೆ ಈಗ ಒಟ್ಟಿಗೆ ಎಷ್ಟಾಯಿತು? ಎ ಮತ್ತು ಬಿ ಸೊಲ್ಯೂಷನ್ ಒಟ್ಟು ಎಷ್ಟು? 5 + 5 10 ಲೀಟರ್. ಓಕೆ, 10 ಲೀಟರಿನಲ್ಲಿ ಎಷ್ಟು ಇದೆ? ಒಟ್ಟು 6 ಇದೆ ಅಲ್ವಾ. ಆ ನೀವು ಆಗ ಏನು ಮಾಡಬೇಕು? 10ರಲ್ಲಿ 6 ಅಂದರೆ 6/10 × 100 ಎಷ್ಟು ಶೇಕಡ? 60%. ಎಷ್ಟು ಈಸಿ ಅಲ್ವಾ? ಏನು ಟೆನ್ಷನ್ ಆಗದೆ ನೀವು ಕೂಲಾಗಿ ಬರೀತಾ ಹೋಗಿ, ಆಗ್ತದೆ ನಿಮಗೆ. ದ ಎನರ್ಜಿ ಆಫ್ ಫುಡ್ ಈಸ್ ಮೆಷರ್ಡ್ ಇನ್, ಆಹಾರದ ಶಕ್ತಿಯನ್ನು ಡ್ಯಾಶ್ಗಳಲ್ಲಿ ಅಳೆಯಲಾಗುತ್ತದೆ. ಇದನ್ನು ಕೂಡ ನಾನು ಪೋಷಕಾಂಶದ ಪಾಠದಲ್ಲಿ ಹೇಳಿದ್ದೇನೆ. ಯಾವುದರಿಂದ ಅಳಿತೇವೆ? ಆಹಾರದಲ್ಲಿ ಅಡಗಿರುವ ಶಕ್ತಿಯನ್ನು ಅಳೆಯುವಂಥದ್ದು ಕ್ಯಾಲೋರಿಮೀಟರಿನಲ್ಲಿ, ಅದರ ಯಾವುದು ಅಳತೆ ಕ್ಯಾಲೋರಿ. ಓಕೆ, ವೆನ್ ಯು ಈಟ್ ಎ ಟೊಮೆಟೊ ಯು ಆರ್ ಈಟಿಂಗ್ ವಿಚ್ ಪಾರ್ಟ್? ನೀವು ಟೊಮೆಟೊ ಹಣ್ಣನ್ನು ತಿನ್ನುವಾಗ ನೀವು ಯಾವ ಭಾಗವನ್ನು ತಿಂತೀರಿ ಅಂತ ಇದು ನಿಮಗೆ ಗೊತ್ತಿದೆ. ರೂಟ್, ಸ್ಟೆಮ್, ಲೀಫ್, ಫ್ರೂಟ್, ನಿಮಗೆ ಬಹಳ ಸರಳವಾದ ಆಪ್ಷನ್ಸ್ ಕೊಟ್ಟಿದ್ದಾರೆ, ಹಾಗೆ ತೊಂದರೆ ಇಲ್ಲ. ಅಲ್ಲಿ ಫ್ರೂಟ್, ಓಕೆ, ಇಲ್ಲಿ ನಾನು ಫ್ರೂಟಿನ ವಿಧಗಳನ್ನು ಕೊಟ್ಟಿದ್ದೇನೆ. ಯಾವುದು ಹಣ್ಣುಗಳ ವಿಧಗಳು ಅಂತ ಇದೆ. ಡ್ರೂಪ್ ಉದಾಹರಣೆಗೆ, ಅಂದರೆ ತೆಂಗಿನಕಾಯಿ ಎಲ್ಲ ಇದೆಯಲ್ಲ ಇದು, ಆಮೇಲೆ ಕ್ಲೋವ್ಸ್, ಈ ಆಲಿವ್ಸ್, ಇವುಗಳೆಲ್ಲ ಅದಕ್ಕೆ ಬರ್ತದೆ. ಪೀಚ್, ಇವುಗಳೆಲ್ಲ ಅಂದರೆ ಇಲ್ಲಿ ಏನಾಗಿರ್ತದೆ, ಒಳಗಡೆಗೆ ಫ್ಲೆಶಿ ಫ್ರೂಟ್ ಇರ್ತದೆ, ಹೊರಗಡೆಗೆ ಒಂದು ಗಟ್ಟಿಯಾದಂತಹ ಎಂಡೋಕಾರ್ಪ್ ಇರ್ತದೆ, ಗಟ್ಟಿಯಾದಂತಹ ಚಿಪ್ಪಿನ ರೀತಿಯಲ್ಲಿ ಅಥವಾ ಗಟ್ಟಿ ಸಿಪ್ಪೆ ಈ ಥರದ್ದು ಇರ್ತದೆ. ಹಾಗಾಗಿ ಅದನ್ನು ಡ್ರೂಪ್ ಅಂತ ಕರೀತಾರೆ. ಇನ್ನೊಂದು ಬೇರಿ, ಉದಾಹರಣೆಗೆ ಟೊಮೆಟೊ ಅಲ್ಲಿ ಇದು ಒಳಗಡೆಗೆ ಫ್ಲೆಶಿ ಫ್ಲೆಶಿ ಮೆತ್ತ ಮೆತ್ತಗಿರುವಂಥದ್ದು. ಕುಕುಂಬರು, ಟೊಮೆಟೊ ಎಲ್ಲ ಹೊರಗಡೆಗೆ ಅದರದ್ದು ಸಿಪ್ಪೆ ಎಲ್ಲ ಸ್ವಲ್ಪ ಗಟ್ಟಿ ಇರ್ತದಲ್ಲ, ಒಳಗಡೆಗೆ ತಿರುಳು ಅಂತ ಹೇಳ್ತೇವೆ, ಒಂಥರ ಫ್ಲೆಶಿ ಫ್ಲೆಶಿ ಇರುವಂಥದ್ದು. ಇದನ್ನು ನಾವೇನು ಕರೀತು? ಬೆರ್ರೀಸ್ ಅಂತ ಕರಿತೇವೆ. ಇನ್ನೊಂದು ಎಗ್ರಿಗೇಟ್ ಫ್ರೂಟ್ ಅಂತ ಕರಿತೇವೆ. ಇದು ಉದಾಹರಣೆಗೆ ಸ್ಟ್ರಾಬೆರಿ. ಸ್ಟ್ರಾಬೆರಿಯನ್ನು ನೀವು ಡ್ರೂಪಿಗೆ ಇದಕ್ಕೆ ಬೆರ್ರಿಗೆ ಅಥವಾ ಡ್ರೂಪಿಗೆ ಕನ್ಫ್ಯೂಸ್ ಮಾಡ್ಕೊಳ್ಬೇಡಿ. ಅದು ಅದನ್ನು ಎಗ್ರಿಗೇಟ್ ಫ್ರೂಟ್ ಹೇಳ್ತೇವೆ. ನೀವು ಅದರ ಹೊರಗಡೆಗೆ ನೋಡಿರ್ಬೋದು ಎಲ್ಲ ಸಣ್ಣ ಒಂದು ಏನು ಅದರ ಪಿಸ್ಟಿಲ್ಸಿನ ಹಾಗೆ, ಅಂದರೆ ಅನೇಕ ಹೂಗಳ ಒಂದು ಗುಂಪಿನಿಂದ ಒಂದು ಹಣ್ಣಾದ ರೀತಿಯಲ್ಲಿ ಅದರ ರಚನೆ ಇರೋದು. ಹಾಗಾಗಿ ಅದನ್ನು ಸ್ಟ್ರಾಬೆರಿಯನ್ನು ಯಾವುದಕ್ಕೆ ಸೇರಿಸ್ತೇವೆ? ಎಗ್ರಿಗೇಟ್ ಫ್ರೂಟಿಗೆ ಸೇರಿಸ್ತೇವೆ. ಇನ್ನು ಲೆಗ್ಯೂಮ್ ನಿಮಗೆ ಗೊತ್ತಿದೆ, ಅಳಸಂಡೆ ಅಥವಾ ಇವುಗಳೆಲ್ಲ ಅವುಗಳು ಏನಾಗ್ತವೆ, ಅದು ಉದ್ದಕ್ಕೆ ಸ್ಲಿಟ್ ಇರ್ತದೆ ಅದರ ಸೈಡ್ಗಳಲ್ಲಿ, ಅದು ಹಣ್ಣಾಗಿ ಅದು ಒಣಗುವಾಗ ಅದು ಸಿಡಿತದೆ, ಎರಡು ಕೂಡ ಓಪನ್ ಆಗಿ ಹೊರಗೆ ಬರ್ತದಲ್ಲ, ಬೀಜಗಳು ಒಳಗಡೆಗೆ ಇರ್ತದಲ್ಲ, ಈ ಥರದ್ದನ್ನು ನಾವೇನಂತ ಕರೆಯೋದು? ಲೆಗ್ಯೂಮ್ಸ್ ಅಂತ ಕರೆಯೋದು. ಹಣ್ಣುಗಳ 4 ವಿಧಗಳು ಇದು. ಇನ್ನು ಯಾವುದಾದ್ರೂ ಪಾಠ ಬೇಕು ಅಂತ ಇದ್ರೆ ಕಮೆಂಟ್ ಬಾಕ್ಸಲ್ಲಿ ಹಾಕಿ, ಲೈಕ್ ಮಾಡೋದನ್ನು ಮರಿಬೇಡಿ, ಫ್ರೆಂಡ್ಸಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡದಿದ್ದವರು ಸಬ್ಸ್ಕ್ರೈಬ್ ಬಟನ್ ಒತ್ತಿ, ಆಗ ಬೆಲ್ ಬಟನ್ ಬರ್ತದೆ ಅದನ್ನು ಒತ್ತಿ, ಆಗ ನಾನು ಹಾಕಿದಂತಹ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಬರ್ತದೆ. ಎಲ್ಲರೂ ಒಟ್ಟಿಗೆ ಕಲಿಯೋಣ, ಒಟ್ಟಿಗೆ ಬೆಳೆಯೋಣ. ಧನ್ಯವಾದಗಳು.